ಹೆಲೋ ಡಿಯರ್ ಸ್ಟೂಡೆಂಟ್ಸ್, ವೆಲ್ಕಮ್ ಟು ಸಿಂಗ್ ಸ್ಟೈಲ್ ಆಫ್ ಮ್ಯಾಥ್ಸ್. ಸೊ ಇವತ್ತಿನ ಕಾನ್ಸೆಪ್ಟಲ್ಲಿ ನಾವೇನು ಕಲಿತಾ ಇದ್ದೀವಿ ಅಂದರೆ ಜಸ್ಟ್ ವೆರಿ ಇಂಪಾರ್ಟೆಂಟ್ ಕ್ವಶನ್ ಒಂದು ಏನಂದರೆ ಕ್ವಾಡ್ರಾಟಿಕ್ ಫಾರ್ಮ್ ಕೊಟ್ಟಿರ್ತಾರೆ. ಅದರಲ್ಲಿ ನೀವು ರ್ಯಾಂಕ್, ಇಂಡೆಕ್ಸ್, ನೇಚರು, ಸಿಗ್ನೇಚರ್ ಹೇಗೆ ಕಂಡುಹಿಡಿತೀರಾ? ಇದರಲ್ಲಿ ಯಾವುದಾದ್ರೂ ಕೇಳ್ಬೋದು. ಅವರು ಫೈಂಡ್ ದ ರ್ಯಾಂಕ್ ಆಫ್ ಒಂದು ಕ್ವಾಡ್ರಾಟಿಕ್ ಇಕ್ವೇಷನ್ ಈ ಥರ ಕ್ವಾಡ್ರಾಟಿಕ್ ಫಾರ್ಮ್ ಈ ಥರ ಕೊಟ್ಟುಬಿಟ್ಟು ಫೈಂಡ್ ದ ರ್ಯಾಂಕ್ ಅಂತಲೂ ಹೇಳ್ಬೋದು, ಅಥವಾ ನೇಚರು ಹೇಳ್ಬೋದು, ಇಂಡೆಕ್ಸು ಹೇಳ್ಬೋದು, ಸಿಗ್ನೇಚರ್ ಕೂಡ ಹೇಳ್ಬೋದು. ಹೌದಾ? ಸೊ ಇದ್ರ ಮೀನಿಂಗ್ ಏನು ಫಸ್ಟ್ ಆಫ್ ಆಲ್, ಪ್ಲಸ್ ಅದನ್ನು ಕಂಡುಹಿಡಿಯೋದು ಹೇಗೆ ಅನ್ನೋದನ್ನು ಕಲಿಯೋಣ. ಆ್ಯಂಡ್ ಈ ಫಾರ್ಮ್ಯಾಟಲ್ಲಿ ಈ 4ರಲ್ಲಿ ಯಾವುದಾದ್ರೂ ಒಂದು ಕಂಪಲ್ಸರಿ ಕ್ವೆಶನ್ ಇದ್ದೇ ಇರುತ್ತೆ ಕೆಸೆಟ್ಟು ನೆಟ್ಟಲ್ಲಿ. ಓಕೆ, ಇಟ್ ಈಸ್ ವೆರಿ ಇಂಪಾರ್ಟೆಂಟ್ ಕಾನ್ಸೆಪ್ಟ್. ನೇಚರ್ ಅಂದ ತಕ್ಷಣ ನೇಚರ್ ಅಂದರೆ ಯಾವ ಥರ, ಪಾಸಿಟಿವ್ ಡೆಫಿನೆಟ್ ಇದೆಯೋ ಇಲ್ಲೋ, ನೆಗೆಟಿವ್ ಡೆಫಿನೆಟ್ ಇದೆಯಾ, ಅಥವಾ ಪಾಸಿಟಿವ್ ಸೆಮಿ ಡೆಫಿನೆಟ್ ಇದೆಯೋ, ಅಥವಾ ಇಂಡೆಫಿನೆಟ್ ಇದೆಯೋ, ಈ ಥರ ನೀವು ತಿಳ್ಕೊಳ್ಬೇಕಾಗುತ್ತೆ. ಓಕೆ, ಸೊ ಅದನ್ನು ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ, ನಥಿಂಗ್ ಟು ವರಿ. ಬಟ್ ಸಿ, ಕೀಪಿಂಗ್ ದಿಸ್ ಈಕ್ವೇಷನ್, ಈ ಈಕ್ವೇಷನ್ನ ಇಟ್ಕೊಂಡು ನಾನೀಗ ಈ ಮ್ಯಾಟ್ರಿಕ್ಸ್ ಬರಿಬೇಕು ಅಂತ ಅಂದರೆ ಹೇಗೆ ಬರಿಬೋದು? ಕೆಲವರಿಗೆ ಅದು ಕಷ್ಟ ಆಗುತ್ತೆ, ರೈಟ್? ಸೊ ಮ್ಯಾಟ್ರಿಕ್ಸ್ ಬರೀಬೇಕು ಅಂದರೆ ಹೌ ವಿಲ್ ಯು ರೈಟ್ ಇಟ್ ಯೂಸಿಂಗ್ ದಿಸ್? ಇಟ್ ಈಸ್ ವೆರಿ ಸಿಂಪಲ್. ಐ ವಿಲ್ ಲೆಟ್ ಯು ನೋ. ಸಿ, ಒಂದು ಮ್ಯಾಟ್ರಿಕ್ಸ್ ತೊಗೊಳೋಣ. ಇಲ್ಲಿ x1, x2, x3, ಇಲ್ಲಿ x1, x2, x3 ಕೊಟ್ಟಿದ್ದಾರೆ ಅಂತ ನಾನು ಹಾಗೆ ತೊಗೊಂಡೆ. ಇಟ್ ಈಸ್ ನಾಟ್ ನೆಸಸರಿ ನೀವು ಹಾಗೆ ತೊಗೋಬೇಕು. ಕೆಲವೊಂದು ಕ್ವಶನ್ಸಲ್ಲಿ ನಿಮಗೆ ಏನು ಮಾಡ್ತಾರೆ, ನಾನು ಇನ್ನೊಂದು ಎಕ್ಸಾಂಪಲ್ ಟೈಮ್ ಆದರೆ ಮಾಡಿಸ್ತೀನಿ, ಅದರಲ್ಲಿ ನಿಮಗೆ XYZ ಫಾರ್ಮಲ್ಲಿ ಕೊಟ್ಟೆ. ಆ ವೇರಿಯೇಬಲ್ಸ್ ಏನು ಕೊಟ್ಟಿದ್ದಾರೆ ಅದ್ರ ತಕ್ಕಂತೆ ನೀವು ತೊಗೊಳ್ಳಿ. x1 ಅಂದರೆ x1 ಇಂಟು x1 ಅಂದರೆ x1 ಸ್ಕ್ವೇರ್, x1 ಇಂಟು x2, ನೆಕ್ಸ್ಟ್ x1 ಇಂಟು x3, ಸಿಮಿಲರ್ಲಿ x2 ಇಂಟು x1, x2 ಇಂಟು x2, x2 ಸ್ಕ್ವೇರ್, x2 ಇಂಟು x3, x3 ಇಂಟು x1, x3 ಇಂಟು x2, x3 ಸ್ಕ್ವೇರ್. ಈ ಥರ ಬರಿಬೇಕಾ? ಇಲ್ಲ, ಈ ಥರ ಅಲ್ಲ. ಏನು ಮಾಡಬೇಕು ಅಂತ ಅಂದರೆ ಈ ಥರ ಫಾರ್ಮೆಟ್ ನೆನ್ಪಿಟ್ಕೊಳ್ಳಿ ಅಷ್ಟೇ. ಅಂದರೆ ಅರ್ಥ ಏನು, ಈ ಪ್ಲೇಸಲ್ಲಿ ಈ ಮ್ಯಾಟ್ರಿಕ್ಸ್ ಬರಿಬೇಕಾದ್ರೆ ಈ ಪ್ಲೇಸಲ್ಲಿ ನಾನು ಏನು ಬರಿಬೇಕು ಅಂತ ಅಂದರೆ x1 ಸ್ಕ್ವೇರಿಗೆ ಕೋಎಫಿಷಿಯೆಂಟ್ ಏನಿರುತ್ತೋ ಅದನ್ನು ಬರಿಬೇಕು. ಬಟ್ ಈ ಪ್ಲೇಸಿಗೆ ಬಂದಾಗ ಇಲ್ಲಿ ನೋಡಿ, x1 x2 ಅಥವಾ x2 x1 ಎರಡೂ ಕೂಡ ಸೇಮ್ ಇದೆ. ಇಲ್ಲೇನಾಗುತ್ತೆ, ಈಕ್ವೇಷನಲ್ಲಿ x1 x2 ಜೊತೆಗೆ ಏನು ಕೊಟ್ಟಿದ್ದಾರೋ ಅದು ಎರಡೂ ಕಡೆ ಡಿವೈಡ್ ಆಗಬೇಕು. ಅಂದರೆ ಇಲ್ಲೇನಿದೆಯೋ ಪ್ಲಸ್ ಇಲ್ಲೇನಿದೆಯೋ ಎರಡು ಆ್ಯಡ್ ಆಗಿ ಈ ಕೋಎಫಿಷಿಯೆಂಟ್. ಇದು ಕ್ಲೀನಾಗಿ ಕೇಳಿಸ್ಕೊಳ್ಳಿ. ಇವೇನೋ ನೀವು ಬರೀತೀರಾ x1 ಸ್ಕ್ವೇರು, x2 ಸ್ಕ್ವೇರ್, x3 ಸ್ಕ್ವೇರ್ ನೋಡ್ಕೊಂಡು ಬರೀತೀರಾ ಡೈರೆಕ್ಟಾಗೆ. ಫಾರ್ ಎಕ್ಸಾಂಪಲ್ ಇದಕ್ಕೆ ಬರೆದು ಬಿಡೋಣ ಮ್ಯಾಟ್ರಿಕ್ಸ್, ಅಸೋಸಿಯೇಟೆಡ್ ಸಿಮೆಟ್ರಿಕ್ ಮ್ಯಾಟ್ರಿಕ್ಸ್ ಅಂತೀವಿ. ಯಾಕಂದರೆ ಅದು ನಮಗೆ ಸಿಗೋದೇ ಸಿಮೆಟ್ರಿಕ್ ಮ್ಯಾಟ್ರಿಕ್ಸ್. 6 3 3 ಎಲ್ಲೈತೆ, x1 ಸ್ಕ್ವೇರ್ ಅಂದರೆ 6, x2 ಸ್ಕ್ವೇರ್ ಕೋಎಫಿಷಿಯೆಂಟ್ ಅಂದರೆ 3, x3 ಸ್ಕ್ವೇರ್ ಕೋಎಫಿಷಿಯೆಂಟ್ ಅಂದರೆ 3, ರೈಟ್? ಇದೇನೋ ಬರೀತೀರಾ, ಡನ್, ರೈಟ್? ಈಗ ಇಲ್ಲಿ ಬರಿಬೇಕಲ್ಲ, ಇದೇನು x1 x2, ಐ ಟೋಲ್ಡ್ ಯು x1 x2. ಬಟ್ ಹಂಗಂತ x1 x2 ಜೊತೆಗೆ -4 ಇದೆ ಹಂಗೆ ತೊಗೊಂಬಂದು ಬರೀತೀರಾ? ನೋ. ಸಿಮೆಟ್ರಿಕ್ ಮ್ಯಾಟ್ರಿಕ್ಸ್ ಆಗಬೇಕು ಅಂದರೆ ಎರಡೂ ಕಡೆ ಈಕ್ವಲ್ ಡಿವೈಡ್ ಆಗಬೇಕು. ಈಕ್ವಲ್ ಡಿವೈಡ್ ಆಗಬೇಕಂದ್ರೆ ಡಿವೈಡೆಡ್ ಬೈ 2 ಮಾಡ್ಕೊಳ್ಳಿ. ಅರ್ಥ ಆಯ್ತಾ? ಸೊ ಇಲ್ಲಿ ಬರುವಂಥ ಟರ್ಮ್ನ ನೀವೇನು ಮಾಡ್ತೀರಾ, -4/2. ಇಲ್ಲಿ x2 x1 ತಾನೆ, ಸೊ 2 ಇಂಟು 3 ಅಥವಾ 3 ಇಂಟು 2 ಎರಡೂ ಒಂದೇ. ಸೊ ದೇರ್ಫೋರ್ ಸೇಮ್ ಬರೀತೀರಾ ಇಲ್ಲೂ ಕೂಡ -4/2. ನೆಕ್ಸ್ಟ್ ಇಲ್ಲಿ ನೋಡಿ x1 x3, ಇಲ್ಲೇನಿದೆ x3 x1. ಸೊ ಇದೊಂದು ಈ ಕಡೆದು ಇದು ಸಿಮೆಟ್ರಿಕ್ ಮ್ಯಾಟ್ರಿಕ್ಸ್ ಡೆಫಿನೇಷನ್ ಗೊತ್ತಿರುತ್ತೆ. ಇಲ್ಲೇನಿದೆಯೋ ಇದೇ ಸೇಮ್ ಟು ಸೇಮ್ ಬರುತ್ತೆ ಅಂತ, ರೈಟ್? ಸೊ x1 x3ಗೆ ಏನಿದೆ, 4 ಇದೆ, ಅದು ಅಷ್ಟೇ ಡಿವೈಡ್ ಬೈ 2 ಮಾಡಬೇಕು ನೀವು. ಮ್ಯಾಟ್ರಿಕ್ಸ್ ಬರೆಯೋದು ಕಲ್ತ್ಬಿಟ್ರೆ ವೆರಿ ಈಸಿ, ಬಾಕಿ ಥಿಂಗ್ಸ್, ರೈಟ್? 4 ಡಿವೈಡ್ ಬೈ ಇಲ್ಲೇನಿದೆ, ಇದು ಮೂರನೇದು, ಈ ಪೊಸಿಷನ್ ಯಾವುದು, x2 x3 ಪೊಸಿಷನ್ ತಾನೆ. ಸೊ x2 x3 ಜೊತೆ ಏನು ಕೋಎಫಿಷಿಯೆಂಟ್ ಇದೆ ಅದನ್ನು ಬರೀರಿ, -2 ಡಿವೈಡೆಡ್ ಬೈ 2 ಮಾಡಿರಿ. ಡಿವೈಡ್ ಯಾಕೆ ಮಾಡ್ತಾ ಇದ್ದೀವಿ ಅಂದರೆ ವೆರಿ ಸಿಂಪಲ್ಲು, ಇವೆರಡನ್ನೂ ನಾನು ಆ್ಯಡ್ ಮಾಡಿದಾಗ ನನಗೆ ಈ ಕೋಎಫಿಷಿಯೆಂಟ್ ಬರಬೇಕು. ಎರಡೂ ಕಡೆ ಈಕ್ವಲ್ ಆಗಿ ಶೇರ್ ಮಾಡ್ತಾ ಇದ್ದೀವಿ, ಅವಾಗ ತಾನೇ ಸಿಮೆಟ್ರಿಕ್ ಮ್ಯಾಟ್ರಿಕ್ಸ್ ಆಗುತ್ತೆ ಅದು, ರೈಟ್? ಸೊ ಫೈನಲಿ ನೀವು ಅಸೋಸಿಯೇಟೆಡ್ ಮ್ಯಾಟ್ರಿಕ್ಸು ಏನು ಬರೀತೀರಾ ಅಂತ ಅಂದರೆ 6 2 1s are 2 2s ತಾನೆ, -2 2 1s are 2 2s ಅಗೇನ್, ನೆಕ್ಸ್ಟ್ -2 3 -1 ಸಿಮೆಟ್ರಿಕ್ 2 -1 3, ಡನ್. ನಾವು ಯು ಗಾಟ್ ದ ಮ್ಯಾಟ್ರಿಕ್ಸ್. ಸಪೋಸ್ ನೇಮ್ ಕೊಡಿ ಒಂದು ಮ್ಯಾಟ್ರಿಕ್ಸ್ಗೆ ಎ ಅಂತ, ಡನ್. ಸೊ ಈಗ ನಾನು ರ್ಯಾಂಕು, ಇಂಡೆಕ್ಸು, ನೇಚರ್, ಸಿಗ್ನೇಚರ್ನ ಕಂಡುಹಿಡಿಬೇಕು ಅಂದರೆ ಹೇಗೆ ಕಂಡುಹಿಡಿತೀನಿ? ವೆರಿ ಸಿಂಪಲ್, ವಿಲ್ ಟೇಕ್ ದ ಹೆಲ್ಪ್ ಆಫ್ ಕ್ಯಾರೆಕ್ಟರಿಸ್ಟಿಕ್ ಈಕ್ವೇಷನ್. ಓಕೆ, ಕ್ಯಾರೆಕ್ಟರಿಸ್ಟಿಕ್ ಈಕ್ವೇಷನ್ ಹೆಲ್ಪ್ ತೊಗೋಬೇಕಾಗುತ್ತೆ. ಅದಕ್ಕಿಂತ ಮುಂಚೆ ನಾನು ನಿಮಗೆ ಹೇಳ್ಬಿಡ್ತೀನಿ ರ್ಯಾಂಕ್ ಅಂದರೆ ಏನು. ರ್ಯಾಂಕ್ ಅಂದರೆ ನಿಮಗೆ ಗೊತ್ತಿದೆ ಏನು, ನಂಬರ್ ಆಫ್ ನಾನ್ ಝೀರೋ ರೋಸ್, ಹೌದು ತಾನೆ? ಎಕ್ಲಾನ್ ಫಾರ್ಮ್ ಅಥವಾ ನಾರ್ಮಲ್ ಫಾರ್ಮಿಂದ ನೀವು ರೆಡ್ಯೂಸ್ ಮಾಡಿದಾಗ ನಾನ್ ಝೀರೋ ರೋಸ್ ಏನಿದೆಯಲ್ಲ ಅದು, ಅಥವಾ ನೀವು ಐಗನ್ ವ್ಯಾಲ್ಯೂಸ್ ಕಂಡುಹಿಡಿತೀರಾ ಆ ಮುಖಾಂತರ ಮಾಡ್ತೀರಾ ಅಂತಂದರೆ ಐಗನ್ ವ್ಯಾಲ್ಯೂಸಲ್ಲಿ ಪಾಸಿಟಿವ್ ಐಗನ್ ವ್ಯಾಲ್ಯೂಸ್ ನಿಮಗೆ ಸಿಕ್ಕಿರುತ್ತಲ್ಲ, ನಂಬರ್ ಆಫ್ ನಾನ್ ಝೀರೋ ಐಗನ್ ವ್ಯಾಲ್ಯೂಸ್ ಏನು ಸಿಕ್ಕಿರುತ್ತಲ್ಲ, ನಾನ್ ಝೀರೋ ಬೇಕಿದ್ರೆ ರೋಸ್ ಅಥವಾ ಐಗನ್ ವ್ಯಾಲ್ಯೂಸ್,
ಆ ಥರ ಮಾಡ್ಕೊಳ್ಳಿ. ನೆಕ್ಸ್ಟು ಇಂಡೆಕ್ಸ್ ಅಂತ ಅಂದರೆ ಏನು? ಇಂಡೆಕ್ಸ್ ಅಂತ ಅಂದರೆ ವೆರಿ ಸಿಂಪಲ್, ಇದನ್ನು ಪಿ ಇಂದ ಯೂಶ್ವಲಿ ಮ್ಯಾಕ್ಸಿಮಮ್ ಟೆಕ್ಸ್ಟ್ ಬುಕ್ಸಲ್ಲಿ ಪಿ ಇಂದ ಡಿನೋಟ್ ಮಾಡ್ತಾರೆ. ಓಕೆ, ಸೊ ಇಂಡೆಕ್ಸ್ ಅಂತ ಬಂದಾಗ ಇಂಡೆಕ್ಸ್ ಅಂದರೆ ಏನು? ವೆರಿ ಸಿಂಪಲ್, ನೀವು ಈ ಮ್ಯಾಟ್ರಿಕ್ಸಿಗೆ ಐಗನ್ ವ್ಯಾಲ್ಯೂ ಕಂಡುಹಿಡ್ತೀರ. ಇದೆಷ್ಟು 3x3 ತಾನೆ ಮ್ಯಾಟ್ರಿಕ್ಸು. ಸೊ 3 ಐಗನ್ ವ್ಯಾಲ್ಯೂ ಸಿಗುತ್ತೆ. ಆ ಐಗನ್ ವ್ಯಾಲ್ಯೂಸು ಅದರಲ್ಲಿ ಐಗನ್ ವ್ಯಾಲ್ಯೂಸ್ ಏನಾದರೂ ಬರ್ಬೋದು, ಹೌದಾ? 0 ಬರ್ಬೋದು, ಪಾಸಿಟಿವ್ ಬರ್ಬೋದು, ನೆಗೆಟಿವ್ ಬರ್ಬೋದು. ನಂಬರ್ ಆಫ್ ಪಾಸಿಟಿವ್ ಐಗನ್ ವ್ಯಾಲ್ಯೂಸ್ ಏನು ಬಂದಿದ್ದಾವಲ್ಲ ಅವೇ ಇಂಡೆಕ್ಸು. ಓಕೆ, ಸೊ ನಂಬರ್ ಆಫ್ ಪಾಸಿಟಿವ್ ಐಗನ್ ವ್ಯಾಲ್ಯೂಸ್ ಅದೇನಾಗುತ್ತೆ ನಿಮಗೆ? ಇಂಡೆಕ್ಸ್ ಆಗುತ್ತೆ. ನೆಕ್ಸ್ಟ್ ಸಿಗ್ನೇಚರ್ ಅಂತ ಅಂದರೆ ಏನು? ಸಿಗ್ನೇಚರ್ ಆಫ್ ದ ಮ್ಯಾಟ್ರಿಕ್ಸ್ ಕಂಡುಹಿಡಿಯೋದು ಹೇಗೆ ಅಂದರೆ, ಇದು ರ್ಯಾಂಕ್ ಸ್ಮಾಲರ್ ಅಂದರೆ ಇದಕ್ಕೊಂದು ಫಾರ್ಮುಲಾನೂ ಇದೆ, ಬೇಕಿದ್ರೆ ಡೈರೆಕ್ಟಾಗೂ ಮಾಡ್ಬೋದು. ಫಾರ್ಮುಲಾ ಹಂಗೆ ನೆನ್ಪಿಟ್ಕೊಳ್ಳಿ, 2p ಮೈನಸ್ r ಅಂತ. 2 ಇಂಟು ಪಿ ಅಂದರೆ ಇಂಡೆಕ್ಸು, ಮೈನಸ್ r ಅಂದರೆ ರ್ಯಾಂಕ್. ಇಲ್ಲಿ ಸಿಕ್ಕಿರುತ್ತಲ್ಲ ಎಷ್ಟು ಆನ್ಸರು ಅಷ್ಟು, ರೈಟ್? ಸಪೋಸ್ ಫಾರ್ ಎಕ್ಸಾಂಪಲ್ ನಾವು ತಗೊಳ್ಳೋಣ ಲ್ಯಾಂಬ್ಡಾ ಇಸ್ ಈಕ್ವಲ್ ಟು 0 1 2 ಅಂತ ಅಂದ್ಕೊಳ್ಳೋಣ. ಓಕೆ, -2 ಇಟ್ಕೊಳ್ಳೋರು ಇಲ್ಲ ಅಂದರೆ, ರೈಟ್? ಒಂದು ಪಾಸಿಟಿವ್, ಒಂದು 0, ಒಂದು ನೆಗೆಟಿವ್, ರೈಟ್? ಈಗ ರ್ಯಾಂಕ್ ಹೇಳಿ ಅಂತಂದರೆ ಏನು ಮಾಡ್ತೀರಾ? ನಾನ್ ಝೀರೋ ಬಿಟ್ಟು ಎಷ್ಟಿದಾವೆ ಇಲ್ಲಿ? ಸೊ ರ್ಯಾಂಕ್ ಇಸ್ ಈಕ್ವಲ್ ಟು 2 ಆಗುತ್ತೆ. ನಂಬರ್ ಆಫ್ ಪಾಸಿಟಿವ್ ಐಗನ್ ವ್ಯಾಲ್ಯೂಸ್ ಅಂತಂದರೆ ಪಾಸಿಟಿವ್ ಎಷ್ಟಿದ್ದಾವೆ? 1 ತಾನೆ? ಎಸ್ ಆರ್ ನೋ? ಇಟ್ ಈಸ್ 1, ರೈಟ್? ನೆಕ್ಸ್ಟ್ ಯು ಕಮ್ ಹಿಯರ್, ಸಿಗ್ನೇಚರ್ ಆಫ್ ದ ಮ್ಯಾಟ್ರಿಕ್ಸ್ ಅಂತಂದರೆ 2 ಇಂಟು ಪಿ ಮೈನಸ್ 2. ಸೊ ನೆಗೆಟಿವ್ಗೆ ಇಲ್ಲೇನಾಗುತ್ತೆ? ಸಿಗ್ನೇಚರ್ ಏನಾಗುತ್ತೆ? 2 ಇಂಟು ಇಂಡೆಕ್ಸ್ ಎಷ್ಟು ಬಂತು? 1 ಮೈನಸ್ ರ್ಯಾಂಕ್ ಎಷ್ಟು ಬಂತು? 2 ಈಸ್ ಈಕ್ವಲ್ ಟು 0. ಹಿಂಗಾದರೂ ಮಾಡ್ಬೋದು. ಅಥವಾ ಇನ್ನೊಂದು ರೀತಿ ಏನಿದೆ ಅಂತ ಅಂದರೆ, ನಂಬರ್ ಆಫ್ ಪಾಸಿಟಿವ್ ಐಗನ್ ವ್ಯಾಲ್ಯೂಸ್ ಇದೆಯಲ್ಲ, ಪಾಸಿಟಿವ್ ಐಗನ್ ವ್ಯಾಲ್ಯೂಸ್ ಮೈನಸ್ ನಂಬರ್ ಆಫ್ ನೆಗೆಟಿವ್ ಐಗನ್ ವ್ಯಾಲ್ಯೂಸ್, ಡಿಫ್ರೆನ್ಸ್ ಅದು. ಓಕೆ, ಡಿಫ್ರೆನ್ಸ್ ಮಾಡಿಬಿಟ್ಟು ಬರೀತೀರಾ. ಇಲ್ಲಿ ನೋಡಿ, ಪಾಸಿಟಿವ್ ಐಗನ್ ವ್ಯಾಲ್ಯೂ ಎಷ್ಟಿದ್ದಾವೆ? 1, ನೆಗೆಟಿವ್ ಎಷ್ಟಿದ್ದಾವೆ? -2 ಅಂದರೆ 1 ಮೈನಸ್ 1 ಈಸ್ ಈಕ್ವಲ್ ಟು ನಂಬರ್ ಆಫ್. ಓಕೆ, ಅಲ್ಲಿ ಯಾವ ನಂಬರ್ ಇದೆ ಅಂತಲ್ಲ, ಎಷ್ಟು ಇದ್ದಾವೆ ಅಂತ ಅರ್ಥ. ಅಲ್ಲಿಗೆ 0. ಹಿಂಗೆ ಮಾಡಿದ್ರೂ ಸೇಮ್ ಬರುತ್ತೆ, ಹಿಂಗೆ ಮಾಡಿದ್ರೂ ಸೇಮ್ ಬರುತ್ತೆ. ಯು ಕ್ಯಾನ್ ರಿಮೆಂಬರ್ ಆರ್ ಫಾಲೋ ಈದರ್ ಆಫ್ ದ ವೇಸ್, ಯಾವುದಾದ್ರೂ ಒಂದು ಫಾಲೋ ಮಾಡಬಹುದು. ನೆಕ್ಸ್ಟ್ ಬಂದುಬಿಟ್ಟು ನೇಚರ್ ಆಫ್ ದ ಕ್ವಾಡ್ರಾಟಿಕ್ ಫಾರ್ಮ್ ಅಂದರೆ ಅದರ ಅರ್ಥ ಏನು? ನೀವು ಈ ಕ್ವಾಡ್ರಾಟಿಕ್ ಫಾರ್ಮಿಂದ ಇದನ್ನು ಕಂಡುಹಿಡಿತೀರಾ, ಮ್ಯಾಟ್ರಿಕ್ಸಿಂದ ಕ್ಯಾರೆಕ್ಟರಿಸ್ಟಿಕ್ ಈಕ್ವೇಷನ್ ಕಂಡುಹಿಡಿತೀರಾ, ಅದರಿಂದ ಏನು ಮಾಡ್ತೀರಾ? ಐಗನ್ ವ್ಯಾಲ್ಯೂಸ್ ಕಂಡುಹಿಡಿತೀರಾ. ಆ ಐಗನ್ ವ್ಯಾಲ್ಯೂಸ್ ಬಂದುಬಿಟ್ಟು ನಿಮಗೆ ಎಲ್ಲವೂ ಕೂಡ ಪಾಸಿಟಿವ್ ಬಂದುಬಿಟ್ರೆ ಅಂಥದ್ದಕ್ಕೆ ನಾವು ನೇಚರ್ ಏನಂತ ಹೇಳ್ತೀವಿ? ದೆನ್ ದ ನೇಚರ್ ಆಫ್ ಕ್ವಾಡ್ರಾಟಿಕ್ ಫಾರ್ಮ್ ಅಂದರೆ ಏನು ಹೇಳ್ತೀರಾ? ಪಾಸಿಟಿವ್ ಡೆಫಿನೆಟ್ ಅಂತ ಹೇಳ್ತೀರಾ. ಓಕೆ, ನೆನಪಿರಲಿ. ಅಥವಾ ಎಲ್ಲವೂ ಕೂಡ ಏನಾಗುತ್ತೆ ನಿಮಗೆ? ಪಾಸಿಟಿವ್ ಮತ್ತು ನೆಗೆಟಿವ್ ಬಂದುಬಿಟ್ರೆ, ಬರೀ ನೆಗೆಟಿವ್ ಬಂದುಬಿಟ್ರೆ, ಫಸ್ಟು ನೆಗೆಟಿವ್ ಅಷ್ಟೇ ಬಂದುಬಿಟ್ರೆ ಏನಾಗುತ್ತೆ? ಇದಕ್ಕೆ ನೀವೇನು ಮಾಡ್ತೀರಾ? ನೆಗೆಟಿವ್ ಡೆಫಿನೇಟ್ ಅಂತ ಅಂತೀರಾ. ಇಲ್ಲ ಮ್ಯಾಮ್, ಪಾಸಿಟಿವ್ ನೆಗೆಟಿವ್ ಎರಡೂ ಬಂದುಬಿಡ್ತವೆ ಅಂದ್ಕೊಳ್ಳೋಣ. ಪಾಸಿಟಿವ್ ನೆಗೆಟಿವ್ ಎರಡೂ ಬಂದುಬಿಡ್ತು ಅಂತ ಅಂದರೆ, ಫಾರ್ ಎಕ್ಸಾಂಪಲ್ ಲ್ಯಾಂಬ್ಡಾ ಇಸ್ ಈಕ್ವಲ್ ಟು 1 2 -2 ಅಂತ ಅಂದ್ಕೊಳ್ಳೋಣ. ಹೌದಾ? ಪಾಸಿಟಿವ್ನೂ ಇದ್ದಾವೆ, ನೆಗೆಟಿವ್ನೂ ಇದ್ದಾವೆ. ಹಂಗಂದ್ರೆ ಏನಾಗುತ್ತಿದ್ದು? ಎರಡೂ ಇದ್ದಾವೆ ಅಂತ ಅಂದರೆ ಬೋತ್ ಪಾಸಿಟಿವ್ ನೆಗೆಟಿವ್ ಇದ್ದಾಗ ಅದನ್ನು ನಾವು ಇಂಡೆಫಿನೇಟ್ ಅಂತ ಹೇಳ್ತೀವಿ. ಇಂಡೆಫಿನೇಟ್. ದ ನೇಚರ್ ಆಫ್ ದ ಕ್ವಾಡ್ರಾಟಿಕ್ ಫಾರ್ಮ್ ಈಸ್ ಇಂಡೆಫಿನೇಟ್. ದ ನೇಚರ್ ಆಫ್ ದ ಕ್ವಾಡ್ರಾಟಿಕ್ ಫಾರ್ಮ್ ಈಸ್ ಪಾಸಿಟಿವ್ ಡೆಫಿನೆಟ್. ದ ನೇಚರ್ ಆಫ್ ದ ಕ್ವಾಡ್ರಾಟಿಕ್ ಫಾರ್ಮ್ ಈಸ್ ನೆಗೆಟಿವ್ ಡೆಫಿನೆಟ್. ಆ ಥರ ಹೇಳ್ತೀರಾ. ಅದೇ ನಿಮಗೆ ಇನ್ನೊಂದು ಡೌಟ್ ಬರೋದು, ಮ್ಯಾಮ್ ಲ್ಯಾಂಬ್ಡಾ ಇಸ್ ಈಕ್ವಲ್ ಟು 0, 1, 2 ಬಂತು ಅಂದ್ಕೊಳ್ಳಿ. 0ನೂ ಬಂತು, ಪಾಸಿಟಿವ್ನೂ ಬಂತು ಅಂದಾಗ ಏನು ಮಾಡ್ತೀರಾ? ಇಲ್ಲಿ ನೋಡಿ, 0 ನೆನ್ಪಿಟ್ಕೊಳ್ಳಿ, ಇದನ್ನು ನೀವು ಗೊತ್ತಿರ್ಬೇಕು ನಿಮಗಿದು ಏನು? 0 ಈಸ್ ನೈದರ್ ಪಾಸಿಟಿವ್ ನಾರ್, ಇದನ್ನು ಪಾಸಿಟಿವ್ ನೆಗೆಟಿವ್ ಎರಡರಲ್ಲೂ ಕ್ಯಾಟಗರೈಸ್ ಮಾಡೋದಿಲ್ಲ. ಓಕೆ, ದಟ್ ಈಸ್ ನ್ಯೂಟ್ರಲ್. ಸೊ ಎಲ್ಲವೂ ಐಗನ್ ವ್ಯಾಲ್ಯೂಸ್ ಪಾಸಿಟಿವ್ ಬರುತ್ತೆ, ಪ್ಲಸ್ 0 ಅನ್ನುವಂಥದ್ದು ಕೂಡ ಬರುತ್ತೆ ಅಂತ ಅಂದರೆ ಅವಾಗ ನಾವು ಇದನ್ನೇನಂತೀವಿ ಅಂದರೆ ಪಾಸಿಟಿವ್. ಇದು ಎಕ್ಸ್ಟ್ರಾ ಇದೆ, ಇದ್ರ ಬೇಸ್ ಮೇಲೆ ನಿಮಗೇನು ಅಷ್ಟೊಂದು ಕೇಳಲ್ಲ. ಪಾಸಿಟಿವ್ ಸೆಮಿ ಡೆಫಿನೇಟ್ ಅಂತ ಹೇಳ್ತಾರೆ. ಸೆಮಿ ಅಂದರೆ ಅರ್ಧ. ನೆಕ್ಸ್ಟು ಎಲ್ಲವೂ ನೆಗೆಟಿವ್ ಬರುತ್ತೆ, ಜೊತೆಗೆ 0ನೂ ಬರುತ್ತೆ ಅಂದ್ಕೊಳ್ಳೋಣ. ಆವಾಗ ಇದನ್ನೇನಂತೀರ ನೀವು? ನೆಗೆಟಿವ್ ಸೆಮಿ ಡೆಫಿನೆಟ್. ಇಷ್ಟು ಕಾನ್ಸೆಪ್ಟ್ ಇಟ್ಕೊಂಡು ನೀವೇನು ಮಾಡಬೇಕು? ಈ ಕ್ವಶನ್ನ ಈ ಥರ ಯಾವುದೇ ಕ್ವಶನ್ ಬಂದರೂ ಸಾಲ್ವ್ ಮಾಡ್ಬೋದು. ಇಲ್ಲೇನೋ ಎಲ್ಲದಕ್ಕೂ ಕೊಟ್ಟಿದ್ದಾರೆ. ಸಪೋಸ್ ಇಲ್ಲಿ ಈ ಟರ್ಮೇ ಕೊಟ್ಟಿದ್ದಿಲ್ಲ ಅಂತ ಅಂದರೆ ಅದೊಂದು ಫಾರ್ಮು ಕೂಡ ನೆನ್ಪಿಟ್ಕೊಳ್ಳಿ. ಅಂದರೆ ಜಸ್ಟ್ ಏನು ಕೊಟ್ಟೇ ಇಲ್ಲ, x1 x3 ಕೊಟ್ಟಿಲ್ಲ ಅಂದರೆ ಇಲ್ಲೇನು ಬರ್ತೀರ? 0 ಡಿವೈಡೆಡ್ ಬೈ 2 ಅಗೇನ್ 0. ಸೊ ಈ ಪಾರ್ಟ್ ಏನಿದೆಯಲ್ಲ ಇದು 0 ಆಗೋದು. ಯಾವುದು ಕೊಟ್ಟಿಲ್ವೋ ಅದಕ್ಕೆ 0 ಮಾಡಿರಿ ಅಂತೆ ಅಷ್ಟೇ. ಓಕೆ, ರೈಟ್? ಸೊ ದಿಸ್ ಈಸ್ ವಾಟ್ ಯು ಹ್ಯಾವ್ ಟು ರಿಮೆಂಬರ್. ಸೊ ಓವರಾಲ್ ಇದರಲ್ಲಿ ಯಾವುದು ಮೇಯ್ನ್ ಮ್ಯಾಟ್ರ್ ಆಗ್ತಾ ಇದೆ ಅಂದರೆ ಐಗನ್ ವ್ಯಾಲ್ಯೂಸ್ ನೋಡೇ ನಾವು ರ್ಯಾಂಕ್ ಹೇಳ್ಬೋದು, ಇಂಡೆಕ್ಸ್ ಹೇಳ್ಬೋದು, ಸಿಗ್ನೇಚರ್ ಹೇಳ್ಬೋದು, ನೇಚರ್ ಹೇಳ್ಬೋದು.
ಓಕೆ. ಸೊ ಫಸ್ಟು ಮ್ಯಾಟ್ರಿಕ್ಸ್ ಬರೆಯೋದು ಕಲೀರಿ. ಮ್ಯಾಟ್ರಿಕ್ಸು x1 ಸ್ಕ್ವೇರ್, x2 ಸ್ಕ್ವೇರ್, x3 ಸ್ಕ್ವೇರ್ ಬರೀತೀರಾ, ರೈಟ್. x1 ಸ್ಕ್ವೇರ್, x2 ಸ್ಕ್ವೇರ್, x3 ಸ್ಕ್ವೇರ್ ಜೊತೆಗಿರುವಂತಹ ಕೋಎಫಿಷಿಯೆಂಟ್ಗಳನ್ನು ತೊಗೊಂಬಂದು ಇಲ್ಲಿ ಬರೀತೀರಾ, ನಾಟ್ ಎನ್ ಇಶ್ಯೂ, ಕರೆಕ್ಟ್ನಾ. ನೆಕ್ಸ್ಟ್ ಬೇರೆ ಟರ್ಮ್ಸ್ಗಳು ಬರೀಬೇಕಾದ್ರೆ ಡಿವೈಡೆಡ್ ಬೈ 2 ಮಾಡ್ಕೊಳ್ಳಿ, ಯಾಕಂದರೆ ಎರಡೂ ಸೈಡು ಶೇರ್ ಆಗಬೇಕು ಈಕ್ವಲಿ, ಅಷ್ಟು ನೆನ್ಪಿಟ್ಕೊಳ್ಳಿ. ಓಕೆ, ರೈಟ್. ಸೊ ಅಲ್ಲಿಗೆ ಇಷ್ಟ ಆಯಿತಾ? ಎಸ್. ನಾವು ಲೆಟ್ ಅಸ್ ಗೋ ಟು ದ ಪ್ರಾಬ್ಲಮ್. ಲೆಟ್ ಅಸ್ ಕಂಟಿನ್ಯೂ ದಟ್. ಈಗ ಐಗನ್ ವ್ಯಾಲ್ಯೂಸ್ ಕಂಡುಹಿಡಿಬೇಕು. ಹೌ ಡು ಯು ಫೈಂಡ್ ಔಟ್ ದ ಐಗನ್ ವ್ಯಾಲ್ಯೂಸ್ ಎಕ್ಸಾಕ್ಟ್ಲಿ? ವೆರಿ ಸಿಂಪಲ್. ಕ್ಯಾರೆಕ್ಟರಿಸ್ಟಿಕ್ ಈಕ್ವೇಷನ್ ಕಂಡುಹಿಡಿರಿ. ಕ್ಯಾರೆಕ್ಟರಿಸ್ಟಿಕ್ ಈಕ್ವೇಷನ್. ಕ್ಯಾರೆಕ್ಟರಿಸ್ಟಿಕ್ ಈಕ್ವೇಷನ್ ಅಂದರೆ ಹೇಗೆ ಮಾಡ್ತೀರಾ? ಎ ಮೈನಸ್ ಲ್ಯಾಂಬ್ಡಾ ಐ ಈಸ್ ಈಕ್ವಲ್ ಟು 0. ಹೌದು ತಾನೆ? ಈ ಥರ ಮಾಡಿಬಿಟ್ಟು ನೀವು ಲ್ಯಾಂಬ್ಡಾ ಕಂಡುಹಿಡಿತೀರಾ, ಸಾಲ್ವ್ ಮಾಡ್ತೀರಾ. ಬಟ್ ದೇರ್ ಈಸ್ ಒನ್ ಮೋರ್ ಶಾರ್ಟ್ ಟ್ರಿಕ್ ಫಾರ್ 3x3 ಮ್ಯಾಟ್ರಿಕ್ಸ್. 2x2 ಇದೆ, 2x2 ಮಾಡಿಸ್ಬೇಕಾದ್ರೆ ನಾನು ಅದನ್ನು ಹೇಳ್ತೀನಿ ಬೇಕಿದ್ರೆ. ಸದ್ಯಕ್ಕೆ 3x3ಗೆ ಏನಿದೆ ಹೇಳಿ, ಡೈರೆಕ್ಟಾಗಿ ಸಾಲ್ವ್ ಮಾಡೋಕ್ಕೆ ಈಕ್ವೇಷನ್ ನೆನ್ಪಿಟ್ಕೊಳ್ಳಿ ಇದನ್ನು. ಬಿಕಾಸ್ ಕಾಂಪಿಟೇಟಿವ್ ಎಕ್ಸಾಮಲ್ಲಿ ನೀವು ಏನು ನಿಮ್ಮ ಬೋರ್ಡ್ ಎಕ್ಸಾಮಲ್ಲಿ ಬೇಕಿದ್ರೆ ನೀವು ಈ ಸ್ಟೆಪ್ಪು ಇದನ್ನು ಮಾಡ್ತೀರಾ, ಆಮೇಲೆ ಎ ಮೈನಸ್ ಲ್ಯಾಂಬ್ಡಾ ಕಂಡುಹಿಡಿತೀರಾ, ಮಾಡ್ಕೊಂಡು ಹೋಗ್ತೀರಾ. ಬಟ್ ಬೋರ್ಡ್ ಎಕ್ಸಾಮಲ್ಲಿ ಕಾಂಪಿಟೇಟಿವ್ ಎಕ್ಸಾಮಲ್ಲಿ ನೀವು ಇವನ್ನೆಲ್ಲ ಮಾಡ್ಕೊಂಡು ಕೂತ್ಕೊಳಕ್ಕಾಗಲ್ಲ. ಈ ಸ್ಟೆಪ್ಸ್ ಎಲ್ಲ ಫಾಲೋ ಮಾಡೋಕ್ಕೆ ಡೈರೆಕ್ಟ್ಲಿ ಲ್ಯಾಂಬ್ಡಾ ಕ್ಯೂಬ್ ಮೈನಸ್ ವಾಟ್ ವಾಸ್ ದೇರ್, ಲ್ಯಾಂಬ್ಡಾ ಕ್ಯೂಬ್ ಮೈನಸ್ ಟ್ರೇಸ್ ಆಫ್ ಎ. ಟ್ರೇಸ್ ಅಂದರೆ ಗೊತ್ತು ಅನ್ಕೋತೀನಿ, ಸಮ್ ಆಫ್ ದಿ ಡಯಾಗೋನಲ್ ಎಲಿಮೆಂಟ್ಸ್, ರೈಟ್. ಟ್ರೇಸ್ ಆಫ್ ಎ ಇಂಟು ಲ್ಯಾಂಬ್ಡಾ ಸ್ಕ್ವೇರ್ ಪ್ಲಸ್ ಟ್ರೇಸ್ ಆಫ್ ಅಡ್ಜಾಯಿಂಟ್ ಆಫ್ ಎ ಮ್ಯಾಟ್ರಿಕ್ಸ್ ಇಂಟು ಲ್ಯಾಂಬ್ಡಾ ಮೈನಸ್ ಡೆಟ್ ಎ ಈಸ್ ಈಕ್ವಲ್ ಟು 0. ಇದನ್ನು ನೀಟಾಗಿ ನೆನ್ಪಿಟ್ಕೋಬೇಕು ನೀವು. ಒಂದು ಕಡೆ ರಿಸಲ್ಟ್ಗಳನ್ನು ಬರ್ಕೊಂಬಿಡ್ರಿ, ನೆನಪಿರುತ್ತೆ. ಓಕೆ, ರೈಟ್. ದಟ್ ಈಸ್ ವೆರಿ ಇಂಪಾರ್ಟೆಂಟ್. ಸೊ ಅಲ್ಲಿಗೆ ನಾನು ನಿಮಗೆ ಹೇಳಿದ್ದೀನಲ್ಲ, ಇಷ್ಟನ್ನು ಒಂದು ಕಡೆ ಬರ್ಕೊಳ್ಳಿ, ಪ್ಲಸ್ ಇದೊಂದು ಒಂದು ಕಡೆ ಬರ್ಕೊಳ್ಳಿ. ಇಷ್ಟು ಕಾನ್ಸೆಪ್ಟ್ ಇದ್ದರೆ ಸಾಕು, ನೀವು ಮಾಡ್ಬೋದು, ರೈಟ್. ಡನ್. ಸೊ ಇದಿಲ್ಲೇ ಇರಲಿ ಪೇಪರು. ನೆಕ್ಸ್ಟ್ ಕ್ಯಾರೆಕ್ಟರಿಸ್ಟಿಕ್ ಈಕ್ವೇಷನ್ ಕಂಡುಹಿಡಿತೀರಾ, ಹೌದಾ? ಸೊ ಈಗ ಕಂಡುಹಿಡಿಬೋದಾ? ಲ್ಯಾಂಬ್ಡಾ ಕ್ಯೂಬ್ ಮೈನಸ್ ಟ್ರೇಸ್ ಆಫ್ ಎ ಅಂದರೆ ಏನಾಗುತ್ತೆ ಹೇಳಿ? ಟ್ರೇಸ್ ಆಫ್ ಎ ಅಂದರೆ ಏನಾಗುತ್ತೆ? ಸಮ್ ಆಫ್ ದ ಡಯಾಗೋನಲ್ ಎಲಿಮೆಂಟ್ಸ್. ಈ ಮ್ಯಾಟ್ರಿಕ್ಸಿಗೆ ಸಮ್ ಆಫ್ ಡಯಾಗೋನಲ್ ಎಲಿಮೆಂಟ್ಸ್ ಅಂದರೆ ಏನಾಗುತ್ತೆ? ಇವು ತಾನೇ ಪ್ರಿನ್ಸಿಪಲ್ ಡಯಾಗೋನಲ್ ಎಲಿಮೆಂಟ್ಸು, ರೈಟ್. 6 + 3 9, 9 + 3 12. ಅಲ್ಲಿಗಿದೇನಾಯಿತು? 12 ಇಂಟು ಲ್ಯಾಂಬ್ಡಾ ಸ್ಕ್ವೇರ್ ಪ್ಲಸ್ ಟ್ರೇಸ್ ಆಫ್ ಅಡ್ಜಾಯಿಂಟ್. ಈಗ ನೀವು ಅಡ್ಜಾಯಿಂಟ್ ಮ್ಯಾಟ್ರಿಕ್ಸ್ ಕಂಡುಹಿಡಬೇಕು, ಹಂಗಂತ ಫುಲ್ ಮ್ಯಾಟ್ರಿಕ್ಸ್ ಕಂಡುಹಿಡಿಯೋದಲ್ಲ, ದಟ್ ಈಸ್ ಫುಲಿಶ್ನೆಸ್. ನಮಗೆ ಟ್ರೇಸ್ ಅಷ್ಟೇ ಬೇಕು ಅಂದರೆ ಡಯಾಗ್ನಲ್ ಎಲಿಮೆಂಟ್ಸಿಂದ ಅಷ್ಟೇ ಕಂಡುಹಿಡಿಯೋಣ. ಸೊ ಅಡ್ಜಾಯಿಂಟ್ ಮ್ಯಾಟ್ರಿಕ್ಸ್ ಕಂಡುಹಿಡಿಯೋದು ಗೊತ್ತು ಅನ್ಕೋತೀನಿ. ಅಡ್ಜಾಯಿಂಟ್ ಮ್ಯಾಟ್ರಿಕ್ಸ್ ಅಂದರೆ ಏನು? ಜಸ್ಟ್ ಡಿಟರ್ಮಿನೆಂಟ್ ವ್ಯಾಲ್ಯೂ ಮಾಡ್ತೀರಾ ಇಲ್ಲಿ. 6ಗೆ ಕೋಫ್ಯಾಕ್ಟರ್ ಏನಾಗುತ್ತೆ ಇಲ್ಲಿಗೆ? ಇದನ್ನು ಕ್ಲೋಸ್ ಮಾಡಿ, ಉಳಿದಿದ್ದೇನು? 3 3s 9 ಮೈನಸ್, ಇಲ್ಲಿ ಮೈನಸ್ ಇಂಟು ಮೈನಸ್ ಪ್ಲಸ್ 1, 9 - 1 8, ರೈಟ್. ನೆಕ್ಸ್ಟು 3ಗೆ ಬೇಕು. ನಾನು ಯಾಕೆ ಮಿಡ್ಲ್ 1 ಅಷ್ಟೇ ಕಂಡುಹಿಡಿತೀನಿ? ಯಾಕಂದರೆ ನನಗೆ ಟ್ರೇಸ್ ತಾನೇ ಬೇಕಿರೋದು, ಬೇರೆ ಎಲಿಮೆಂಟ್ಸ್ ಎಲ್ಲ ನನಗೇನು ಬೇಕಾಗಿಲ್ಲ ಸದ್ಯಕ್ಕೆ. ನೋ ನೀಡ್ ಟು ಫೈಂಡ್, ಯು ಫೈಂಡ್ ಔಟ್ ದೀಸ್ ಥಿಂಗ್ಸ್. ನೆಕ್ಸ್ಟ್ ಸೆಕೆಂಡ್ ಎಲಿಮೆಂಟಿಗೆ 3ಯಲ್ಲಿ ಇದನ್ನು ಡಿಲೀಟ್ ಮಾಡಿ, ಉಳಿದಿದ್ದೇನು? 6 3s 18, 18 ಮೈನಸ್ 4 ಏನಾಯಿತು? 14, ಕರೆಕ್ಟ್. ನೆಕ್ಸ್ಟ್ ಅಗೇನ್ ಫಾರ್ ದಿಸ್ ಎಲಿಮೆಂಟ್ 3 ಎಲಿಮೆಂಟಿಗೆ ಬೇಕು ತಾನೆ, ಇದಕ್ಕೆ ಥರ್ಡಿಗೆ. ಅವಾಗ ಇವನ್ನ ರಿಮೂವ್ ಮಾಡಿ, ಅಲ್ಲಿಗೇನು ಉಳಿತು ನಿಮಗೆ? 6 3s 18 ಮೈನಸ್, ಇಲ್ಲಿ ಮೈನಸ್ ಪ್ಲಸ್ ಆಗುತ್ತೆ 4. ಸೊ ಎಷ್ಟು? 18 ಮೈನಸ್ 4 ಅಗೇನ್ 14. ಇದು ನೀಟಾಗಿ ಕನ್ಫ್ಯೂಸ್ ಆಗಿಬಿಡಿ. 6 - 2 - 2 3, 6 3s 18 ಮೈನಸ್ 2 2s 4 ಮೈನಸ್ ಇಂಟು ಮೈನಸ್ ಪ್ಲಸ್ 4. ಅದಕ್ಕೆ ಮತ್ತು ನೀವು ಇಲ್ಲಿ ಪ್ಲಸ್ ಬರ್ಕೊಂಬೇಡಿ, ಓಕೆ. 2 ಮೈನಸ್ ಇದ್ದಾವೆ ಅಂದರೆ ಡೈರೆಕ್ಟ್ಲಿ ಇಲ್ಲಷ್ಟೇ ಪ್ಲಸ್ ಆಗಿರುತ್ತೆ, ಇದು ಮೈನಸ್ಸೇ ಉಳ್ಕೊಳುತ್ತೆ. ಪಿ ಯು ಕಾನ್ಸೆಪ್ಟ್, ಓಕೆ ಡನ್. ಟ್ರೇಸ್ ಆಫ್ ಅಡ್ಜಾಯಿಂಟ್, ಇದು ಅಡ್ಜಾಯಿಂಟ್ ಮ್ಯಾಟ್ರಿಕ್ಸು. ಇದರಲ್ಲಿ ನನಗೆ ಟ್ರೇಸ್ ಬೇಕು ಅಂದರೆ ಇವನ್ನ ಆ್ಯಡ್ ಮಾಡಬೇಕು ತಾನೆ, ಡಯಾಗ್ನಲ್ ಎಲಿಮೆಂಟ್ಸು. ಸೊ ಆ್ಯಡ್ ಮಾಡಿ 8 + 14 + 14, 8 + 14 ಪ್ಲಸ್ ಎಷ್ಟಾಗುತ್ತೆ? ಹೆಂಗೆ ಆ್ಯಡ್ ಮಾಡ್ತೀರಾ? 14 + 14 ಎಷ್ಟಾಗುತ್ತೆ? 14 2s ಡೈರೆಕ್ಟ್ಲಿ ಟೇಬಲ್ಸ್ ಗೊತ್ತಿರಬೇಕು. 14 2s 28, 28 + 8 ಮಾಡಬೇಕು. ಡೈರೆಕ್ಟ್ಲಿ 28 + 10 ಮಾಡಿಬಿಟ್ರೆ 38. ಅದರಲ್ಲಿ 2 ಕಳೀರಿ, ಯಾಕಂದರೆ 8 ಮಾಡಬೇಕಿತ್ತು ತಾನೆ. ಸೊ ಆ ಥರ ನೀವು ಕ್ಯಾಲ್ಕುಲೇಷನ್ ಸ್ಪೀಡ್ ಸ್ವಲ್ಪ ಕಲೀರಿ. ನಿಮಗೇನೋ ಇದು ಟ್ರಿಕ್ಸು ಈ ಥರ ಬೇಗ ಆ್ಯಡ್ ಮಾಡೋದ್ರ ರಿಲೇಟೆಡ್ 2 ವೀಡಿಯೋಸ್ ನಾನು ಆಲ್ರೆಡಿ ಹಾಕಿದ್ದೀನಿ. ಇನ್ನು ಮುಂದೆ ಬೇರೆ ವೀಡಿಯೋಸ್ ಬೇಕಿದ್ದರೆ ಹಾಕ್ತೀನಿ. ಬೆಟರ್ ಯು ಗೋ ಆ್ಯಂಡ್ ರೆಫರ್ ದೋಸ್ ಫಾರ್ ಸ್ಪೀಡ್ ಕ್ಯಾಲ್ಕುಲೇಷನ್, ಎಸ್ಪೆಷಲಿ ಹೆಲ್ಪ್ಫುಲ್ ಫಾರ್ ಕಾಂಪಿಟೇಟಿವ್ ಎಕ್ಸಾಮ್ಸ್.
ಓಕೆ, ನೆಕ್ಸ್ಟ್ ಮೈನಸ್ ಡೆಟ್ ಎ, ಡಿಟರ್ಮಿನೆಂಟ್ ಆಫ್ ದಿಸ್ ಮ್ಯಾಟ್ರಿಕ್ಸ್ ಕಂಡುಹಿಡಿಬೋದು ತಾನೆ. ಕಂಡುಹಿಡಿತೀರಾ ಇದನ್ನು ಹೇಗೆ ಕಂಡುಹಿಡಿತೀರಾ? 6 ಇಂಟು 3 3 is 9 minus 1 ಅದು ಆಲ್ರೆಡಿ ಆಗಿತ್ತು 8 ಮೈನಸ್ ಇಂಟು ಮೈನಸ್ ಪ್ಲಸ್ 2 ರೈಟ್. ಇದು 3 2 is 6 minus 6 ದೆನ್ ವಾಟ್ ಇಸ್ ದಿಸ್ -2 -6 ಪ್ಲಸ್ 2 ಆಗುತ್ತೆ. ಅಲ್ಲಿಗೆ ಇದೇನಾಗುತ್ತೆ -6 ಪ್ಲಸ್ 2 ಅಂದರೆ -4, ನೋ ಪ್ರಾಬ್ಲಮ್. ಪ್ಲಸ್ 2 ಇಂಟು ನಾನು ಫಸ್ಟ್ ರೋ ವಿತ್ ರೆಸ್ಪೆಕ್ಟ್ ಟು ಫಸ್ಟ್ ರೋ ಮಾಡ್ತಾಯಿದ್ದೀನಿ. 2 minus 3 2 is 5, ಅಲ್ಲಿಗೆ 6 8 is 48, 6 minus 2 -4 -8, 2 minus 3 -6, ಅಲ್ಲಿಗೆ -6 3 3 2 is 6 ರೆಡ್ ಇದೆಯಾ? 2 minus 5 ವೇಟ್ ಎ ಮಿನಿಟ್, ಸಾರಿ 2 2s ಇಲ್ಲಿ 3 2s 6, ಸಾರಿ 6, ಓಕೆ. 2 minus 6 is what? -4 ಇಂಟು 2 ಅಲ್ಲಿಗೆ 8 ಆಗುತ್ತೆ. 8 2s 16, 48 ಅಲ್ಲಿ 16 ಹೋಗಬೇಕು ಅಂದರೆ ಫಸ್ಟ್ 10 ಹೋಗಿಸ್ರಿ 38 ಆಗುತ್ತೆ, ಇನ್ನು 6 ಹೋಗಿಸ್ರಿ 32 ಆಗುತ್ತೆ. ಅಲ್ಲಿಗೆ ಡಿಟರ್ಮಿನೆಂಟ್ ವ್ಯಾಲ್ಯೂ ಏನು ಬಂತು ನಿಮಗೆ? 32 ಈಸ್ ಈಕ್ವಲ್ ಟು 0. ಈಗ ನೀವೇನು ಮಾಡಬೇಕು? ಇದರಿಂದ ಡೈರೆಕ್ಟ್ ನಿಮಗೆ ಐಗನ್ ವ್ಯಾಲ್ಯೂ ಸಿಗುತ್ತೆ, ಅದನ್ನು ಕಂಡುಹಿಡಿಬೇಕು. ಎರಡು ಮೆಥಡ್ ಇದ್ದಾವೆ. ಒಂದೇನೋ ನೀವು ಬೇಸಿಕಲಿ ಚೈಲ್ಡ್ಹುಡ್ಡಲ್ಲಿ ಕಲ್ತ್ಕೊಂತ ಬಂದಿರಲ್ಲ ಸಿಂಥೆಟಿಕ್ ಮೆಥಡು, ಅದು ಇಲ್ಲ ಅಂದರೆ ಸೈಂಟಿಫಿಕ್ ಕ್ಯಾಲ್ಕುಲೇಟ್ರಲ್ಲಿ ನೀವು ಮಾಡ್ಬೋದು. ಸೈಂಟಿಫಿಕ್ ಕ್ಯಾಲ್ಕುಲೇಟರ್ ಯೂಸ್ ಮಾಡ್ತೀರಾ ಅಂದರೆ ಅದನ್ನು ಹೇಳ್ಕೊಡ್ತೀನಿ, ಇದನ್ನು ಹೇಳ್ಕೊಡ್ತೀನಿ. ಡನ್. ಫಸ್ಟ್ ಈ ಮೆಥಡ್ ನೋಡ್ಕೊಳ್ಳಿ. ಏನು ಮಾಡ್ತೀರಾ? ಕ್ಯೂಬಿಕ್ ಈಕ್ವೇಷನ್ನ ಸಾಲ್ವ್ ಮಾಡೋಕ್ಕೆ ಸಿಂಥೆಟಿಕ್ ಡಿವಿಷನ್ ಮೆಥಡ್ ಹೇಗೆ ಮಾಡ್ತೀರಾ? ಕೋಎಫಿಷಿಯೆಂಟ್ಸ್ನ ಬರ್ಕೋತೀರಾ. ಮೆಥಡ್ ಗೊತ್ತಿರುತ್ತೆ ಅನ್ಕೋತೀನಿ. ಲ್ಯಾಂಬ್ಡಾ ಕ್ಯೂಬಿಗೆ ಕೋಎಫಿಷಿಯೆಂಟ್ ಏನಿದೆ 1, ಸ್ಕ್ವಯರಿಗೆ ಏನಿದೆ -12, ನೆಕ್ಸ್ಟು ಲ್ಯಾಂಬ್ಡಾಗೆ ಏನಿದೆ 36, ಕಾನ್ಸ್ಟಂಟ್ ಟರ್ಮ್ ಏನಿದೆ -32. ಒಂದು ರೂಟ್ ನೀವು ಫಸ್ಟ್ ಕಂಡುಹಿಡಿಬೇಕಾಗುತ್ತೆ. ಒಂದು ಯಾವುದು ಸ್ಯಾಟಿಸ್ಫೈ ಆಗ್ತಾ ಇದೆಯೋ ಅದನ್ನು ಫಸ್ಟ್ ಕಂಡುಹಿಡಿತೀರಾ. ಲ್ಯಾಂಬ್ಡಾ ಈಸ್ ಈಕ್ವಲ್ ಟು ಯಾವುದಕ್ಕೆ ಸ್ಯಾಟಿಸ್ಫೈ ಆಗುತ್ತೆ ಅಂತ ನೋಡಿರಿ. 1 ಹಾಕಿದರೆ ಆಗುತ್ತಾ? ಲ್ಯಾಂಬ್ಡಾ ಈಸ್ ಈಕ್ವಲ್ ಟು 1 ಹಾಕಿ ನೋಡಿರಿ, ಚೆಕ್ ಮಾಡಿ. ಲ್ಯಾಂಬ್ಡಾ ಈಸ್ ಈಕ್ವಲ್ ಟು 1 ಹಾಕಿದರೆ ಏನಾಗುತ್ತೆ? 36 -32 -12 ಆಗೋದೇ ಇಲ್ಲ. -1 ಹಾಕಿದರೆ ಆಗುತ್ತಾ? -1 -12 ಅಲ್ಲಿ -13, ಇಲ್ಲಿಗೂ ಆಗೋದಿಲ್ಲ. ಲ್ಯಾಂಬ್ಡಾ ಈಸ್ ಈಕ್ವಲ್ ಟು 2 ಹಾಕಿ ನೋಡಿ. 2 ಹಾಕಿದರೆ ಏನಾಗುತ್ತೆ? 2 ಕ್ಯೂಬ್ 8 -2 ಸ್ಕ್ವೇರ್ 4, 12 4s 48 ಪ್ಲಸ್ 36 ಇಂಟು 2 32 60, 36 ಇಂಟು 2 6 2s 12 72 ಆಗುತ್ತೆ. ಹೌದಾ? -32 ಆಗುತ್ತಾ ಇದು? 72 ಇದರಲ್ಲಿ 72 32 ಹೋದರೆ ಎಷ್ಟು? 40, 48 ಇದು ಹೋದರೆ -40 -40 ಪ್ಲಸ್ ಎಸ್ ಆಗುತ್ತೆ. ಯಾವುದಾದ್ರೂ ಒಂದು ರೂಟು ನೀವು ಕಂಡುಹಿಡಿರಿ. ಲ್ಯಾಂಬ್ಡಾ ಈಸ್ ಈಕ್ವಲ್ ಟು 2 ಸಿಗ್ತಾ? ಸೊ ನೆಕ್ಸ್ಟ್ ಏನು ಮಾಡ್ತೀರಾ? 0 ಫಸ್ಟು 0 ಬರಿತೀರಾ, 1 + 0 1 ಬರಿತೀರಾ. ನೆಕ್ಸ್ಟ್ ಏನು ಮಾಡಬೇಕಂದ್ರೆ ಕಾನ್ಸಿಕ್ಯೂಟಿವ್ ಸ್ಟೆಪ್ಸು ಏನಿಲ್ಲ, 2ನ ಇದಕ್ಕೆ ಮಲ್ಟಿಪ್ಲೈ ಮಾಡಿರಿ, ದೆನ್ ಅದನ್ನು ತೊಗೊಂಬಂದು ಇಲ್ಲಿ ಬರೀರಿ. 2 1s 2. ನೆಕ್ಸ್ಟು ಇದನ್ನು ಆ್ಯಡ್ ಮಾಡಿರಿ, -12 + 2. ಬೇಸಿಕ್ಸ್ ಗೊತ್ತಿರಬೇಕು, ಬೇಸಿಕ್ ಅಡಿಷನ್ನು ಬೇಸಿಕ್ ಮಲ್ಟಿಪ್ಲಿಕೇಷನ್ನು. ಇಲ್ಲಾಂದರೆ ಇವೆಲ್ಲವೂ ಕಾಂಪ್ಲಿಕೇಟ್ ಅನಿಸಿ ಇಲ್ಲೇ ಕ್ಲಾಸ್ ಬಿಟ್ಟು ಓಡೋಗೋಣ ಅನಿಸುತ್ತೆ. ಓಕೆ, ಡೋಂಟ್ ಲೆಟ್ ದ್ಯಾಟ್ ಹ್ಯಾಪನ್, ರೈಟ್? ಓಕೆ, ನೆಕ್ಸ್ಟು ಮತ್ತೆ 2ನ ತೊಗೊಂಬಂದು ಇದಕ್ಕೆ ಮಲ್ಟಿಪ್ಲೈ ಮಾಡಿರಿ. 2 10s 20 ವಿತ್ ಮೈನಸ್ ಸೈನ್ ಇದೆ, -20. 36 ಅಲ್ಲಿ 20 ಹೋದರೆ -20, ಬಿಗ್ ನಂಬರ್ ಸೈನ್ ಪ್ಲಸ್ ಇದೆ ತಾನೆ, ಅಲ್ಲಿಗೆ ಇಲ್ಲಿ ಪ್ಲಸ್ಸೇ ಬರುತ್ತೆ. ಏನು ಬರುತ್ತೆ? 16 2s ಮತ್ತು 2ನ ತೊಗೊಂಬಂದು ಇಲ್ಲಿಗೆ ಮಲ್ಟಿಪ್ಲೈ ಮಾಡಿ ಬರೀರಿ. ಇಲ್ಲಿಗೆ 16 2s 32 ಪ್ಲಸ್ 32 -32, ಲಾಸ್ಟ್ ಪಾರ್ಟ್ ಏನು ಬರಬೇಕು? 0. ಯಾವಾಗಲೂ 0ನೇ ಬರಬೇಕಾ ಅಂತ ಕ್ವಶನ್ ಬಂದರೆ ಎಸ್, ಯಾವಾಗಲೂ 0 ಬರಬೇಕು. 0 ಬಂದರೆ ನೀವು ಮಾಡಿರೋದು ಕರೆಕ್ಟ್ ಇದೆ ಅಂತ, ಬರಲಿಲ್ಲ ಅಂತ ಅಂದರೆ ತಪ್ಪು ಹೇಳ್ಕೊಟ್ಟಿದ್ದಾರೆ ಅಂತ ಅಲ್ಲ, ನೀವು ತಪ್ಪು ಮಾಡಿದ್ದೀರಾ ಅಂತ. ಓಕೆ, ದೆನ್ ಯು ಗೋ ಆ್ಯಂಡ್ ವೆರಿಫೈ ಎಲ್ಲಿ ಮಿಸ್ಟೇಕ್ ಆಗಿದೆ ಅಂತ. ಓಕೆ, ಸೊ ಈಗ ನಿಮಗೆ ಈ ಕೋಎಫಿಷಿಯೆಂಟ್ಸ್ ಬಂದ್ವಲ್ಲ, 1 -10 16, ಈ ಕೋಎಫಿಷಿಯೆಂಟ್ಸ್ನ ಇಟ್ಕೊಂಡು ನೀವೇನು ಮಾಡಬೇಕು ಅಂತ ಅಂದರೆ ಕ್ವಾಡ್ರಾಟಿಕ್ ಈಕ್ವೇಷನ್ ಬರೀಬೇಕು. ಲ್ಯಾಂಬ್ಡಾ ಸ್ಕ್ವೇರ್ -10 ಲ್ಯಾಂಬ್ಡಾ ಪ್ಲಸ್ 16 ಈಸ್ ಈಕ್ವಲ್ ಟು 0. ಕ್ವಾಡ್ರಾಟಿಕ್ ನಿಮಗೆ ಫ್ಯಾಕ್ಟರೈಸೇಷನ್ ಮೆಥಡಿಂದ ಸಾಲ್ವ್ ಮಾಡ್ಬೋದು, ಗೊತ್ತಿದೆ. ಇದೇನು 8 2s ಮಾಡ್ಬೋದಾ? -8 -2 ಹೌದು ತಾನೆ? -8 -2 ಮೈನಸ್ ಇಂಟು ಮೈನಸ್ ಪ್ಲಸ್ 8 2s 16 ಸಿಗ್ತಾ ಇದೆ. -8 -2 -10 ಮಿಡಲ್ ಟರ್ಮ್ ಸಿಗಬೇಕು. ಆ ಥರ ನಮಗೆ ಸಿಕ್ತು. ಸಾಲ್ವ್ ಮಾಡಿದ್ರೆ ನಿಮಗೆ ಗೊತ್ತು 2, 8 ಸಿಗುತ್ತೆ. ಹೌದಾ? ಅಲ್ಲಿಗೆ ನಿಮ್ಮ ಐಗನ್ ವ್ಯಾಲ್ಯೂಸ್ 3 ಸಿಗಬೇಕಿತ್ತಾನೆ. ಒಂದು ಇಲ್ಲೈತೆ, ಒಂದು ಇನ್ನೆರಡು ಇಲ್ಲಿದ್ದಾವೆ. ಬರೀರಿ ಇಲ್ಲಿ 2, 2, 8. ಅರ್ಥ ಆಯ್ತು ಅನ್ಕೋತೀನಿ, ರೈಟ್? 3 ಐಗನ್ ವ್ಯಾಲ್ಯೂಸ್ ಸಿಕ್ಕು. ಈಗ ನಾವು ಮಾತಾಡೋಣ ಏನ ರ್ಯಾಂಕ್ ಬಗ್ಗೆ. ಫಸ್ಟು ರ್ಯಾಂಕ್ ಏನಿದೆ, 4 ಕ್ವಶನ್ ಕೇಳಿದ್ದಾರೆ, ಹೌದು ತಾನೆ? ರ್ಯಾಂಕ್, ಇಂಡೆಕ್ಸ್, ದಟ್ ಈಸ್ ನಥಿಂಗ್ ಬಟ್ P, ಸಿಗ್ನೇಚರ್,
ರೈಟ್. ಸಿಗ್ನೇಚರ್ ವಿಚ್ ಈಸ್ ನಥಿಂಗ್ ಬಟ್ 2p ಮೈನಸ್ ಆರ್ ಮಾಡಬಹುದು, ನೆನಪಿರಲಿ. ಅಥವಾ ನಂಬರ್ ಆಫ್ ಪಾಸಿಟಿವ್ ಟರ್ಮ್ಸ್ ಮೈನಸ್ ನೆಗೆಟಿವ್ ಟರ್ಮ್ಸು ಮಾಡಬಹುದು. ನೆಕ್ಸ್ಟ್ ಏನಿದೆ, ನೇಚರ್. ಹೌದು ತಾನೆ? ಒಂದೊಂದೇ ಮಾಡೋಣ. ರ್ಯಾಂಕ್ ಎಷ್ಟು ಐಗನ್ ವ್ಯಾಲ್ಯೂಸ್ ಇದೆ, ಎಲ್ಲ ಪಾಸಿಟಿವ್ ಇದೆ ತಾನೆ, ಅಲ್ಲಿಗೆ ರ್ಯಾಂಕ್ ಏನಾಗುತ್ತೆ 3, ನನ್ ರ್ಯಾಂಕ್ 3. ಇಂಡೆಕ್ಸ್ ಅಂದರೆ ಏನು ಹೇಳಿದ್ದೆ, ನಂಬರ್ ಆಫ್ ಪಾಸಿಟಿವ್ ಐಗನ್ ವ್ಯಾಲ್ಯೂಸು. ಪಾಸಿಟಿವ್ ಐಗನ್ ವ್ಯಾಲ್ಯೂ ಎಲ್ಲವೂ ಪಾಸಿಟಿವ್ ಇದೆ, ಸೊ ಅಲ್ಲಿಗೆ 3. ಸಿಗ್ನೇಚರ್ ಅಂದರೆ ಏನು, ಪಾಸಿಟಿವ್ ಐಗನ್ ವ್ಯಾಲ್ಯೂಸ್ ಮೈನಸ್ ನೆಗೆಟಿವ್ ಐಗನ್ ವ್ಯಾಲ್ಯೂ ಎಲ್ಲಾದರೂ ಇದೆಯಾ, ಇಲ್ಲ. 3 - 0 3ನೇ ಆಗುತ್ತೆ. ಆ ಥರನಾದರೂ ಮಾಡಿ, ಈ ಫಾರ್ಮುಲಾ ಯೂಸ್ ಮಾಡಿ ಮ್ಯಾಮ್ ಅಂತ ಅಂದರೆ ನೋಡೋಣ. 2 ಇಂಟು ಇಂಡೆಕ್ಸ್ ಎಷ್ಟು 3 ಮೈನಸ್ 2p ಮೈನಸ್ ಆರ್, ರ್ಯಾಂಕ್ 3, 3 2 6, 6 - 3 3, ಸೇಮ್ ಆನ್ಸರ್ ತಾನೆ. ಬರೀರಿ. ಸಿಗ್ನೇಚರ್ ಬಂದುಬಿಟ್ಟು 3. ನೇಚರ್ ಅಂದರೆ ನಾನೇನು ಹೇಳಿದ್ದೆ, ಎಲ್ಲವೂ ಪಾಸಿಟಿವ್ ಇದ್ದರೆ ವಿ ವಿಲ್ ಸೇ ದಟ್ ಇಟ್ ಈಸ್ ದ ನೇಚರ್ ಆಫ್ ದ ಕ್ವಾಡ್ರಾಟಿಕ್ ಫಾರ್ಮ್ ಈಸ್ ಪಾಸಿಟಿವ್ ಡೆಫಿನೆಟ್, ರೈಟ್. ಅದೇ ಇಲ್ಲೊಂದು 0 ಬಂದುಬಿಟ್ಟಿದ್ದರೆ ಏನು ಹೇಳ್ತೀರಾ, ಪಾಸಿಟಿವ್ ಸೆಮಿ ಡೆಫಿನೆಟ್ ಅಂತ ಹೇಳ್ತೀರಾ. ಐ ಹೋಪ್ ಅರ್ಥ ಆಗಿದೆ. ವಿಡಿಯೋ ಹೆಲ್ಪ್ಫುಲ್ ಇತ್ತು ಅಂತ ಅನ್ಕೋತೀನಿ, ರೈಟ್. ಇಫ್ ಇಟ್ ವಾಸ್ ಹೆಲ್ಪ್ಫುಲ್ ಪ್ಲೀಸ್ ಹೆಲ್ಪ್ ಅದರ್ಸ್ ಆಲ್ಸೋ ಬೈ ಶೇರಿಂಗ್ ದಿಸ್ ಒನ್, ರೈಟ್. ಇನ್ನೂ ಒಂದು ಎಕ್ಸಾಂಪಲ್ ಬೇಕಿದ್ದರೆ ಮಾಡ್ಸೋಣ. ಶೆಲ್ ಐ okay, let us go with one more example if possible. Okay, one more example solve ಮಾಡೋಣ. ಸೇಮ್ ಕ್ವಶನ್ನು ನೆನಪಿರಲಿ. ಓಕೆ, ಅಥವಾ ನೀವು ಟ್ರೈ ಮಾಡ್ತೀರಾ ಅಂದರೆ ಟ್ರೈ ಮಾಡಬಹುದು. ಹಾಗೆ ದೇರ್ ಇಸ್ ನೋ ಸಚ್ ಅಬ್ಸ್ಟ್ರಕ್ಷನ್ಸ್, ಯು ಕ್ಯಾನ್ ಟ್ರೈ. ಲೆಟ್ ಅಸ್ ಟೇಕ್ ಒನ್ ಮೋರ್ ಇಕ್ವೇಷನ್. ಓಕೆ, ಒಂದು ಕ್ವಾಡ್ರಾಟಿಕ್ ಫಾರ್ಮ್ ಡೈರೆಕ್ಟ್ ಕ್ವಶನ್ನೇ ಕೊಟ್ಬಿಡ್ತೀನಿ ನಿಮಗೆ. ನೋಡಿ ಏನಿದೆ, x² ಮೈನಸ್ 2xy. ಅವಾಗಲೇ ಹೇಳಿದ್ದೆ ನೋಡಿ ನಿಮಗೆ, ಏನು ನಿಮಗೆ ಹಂಗೆ x² y² ಅಲ್ಲ, x1 x2 x3ನೇ ಕೊಡ್ತಾರೆ ಅಂತೇನಿಲ್ಲ. ದೇ ಕ್ಯಾನ್ ಗಿವ್ ಯು x y z ಆಲ್ಸೋ, ನೋ ಪ್ರಾಬ್ಲಮ್, ರೈಟ್. ಸೊ ಇದು ಕ್ವಾಡ್ರಾಟಿಕ್ ಫಾರ್ಮ್. ಇದ್ರ ತಕ್ಕಂತೆ ಮ್ಯಾಟ್ರಿಕ್ಸ್ ಬರಿಬಹುದಾ, ಬರಿಬಹುದು. ಬರೀರಿ. x² ಕೋಎಫಿಷಿಯೆಂಟ್ 1, y² ಕೋಎಫಿಷಿಯೆಂಟ್ 1, z² 1. ಇಲ್ಲೇನಾಗುತ್ತೆ, ಇದು x, ಇದು ಎಕ್ಸ್ ವೈ ಝೆಡ್. ಇದು ನೀವು ಎಕ್ಸಾಮಲ್ಲಿ ಬರೆಯೋ ಹಾಗಿಲ್ಲ, ಇದು ಜಸ್ಟ್ ನಮಗೆ ಅರ್ಥ ಆಗಲಿ ಅಂತ ಬರ್ತಿರೋದು. ಸೊ ಈ ಪಾರ್ಟ್ ಏನು ಹೇಳಿ, x ಇಂಟು ವೈಗೆ ಏನಿದೆ -2 ಡಿವೈಡೆಡ್ ಬೈ 2 ಮಾಡ್ಬೇಕು ತಾನೆ. ಸೊ -1 ಡೈರೆಕ್ಟ್ ಬರೀತಿದ್ದೀನಿ. ಅರ್ಥ ಆಗಿಲ್ಲ ಅನ್ನೋರು ಫಸ್ಟ್ ಆ ಕ್ವಶನ್ನ ಕ್ಲೀನಾಗಿ ಅರ್ಥ ಮಾಡ್ಕೊಳ್ಳಿ, ಅದಾದಮೇಲೆ ಇದಕ್ಕೆ ಬನ್ನಿ. ಇಲ್ಲಾಂದರೆ ಇದು ಫಾಸ್ಟ್ ಅನಿಸುತ್ತೆ ನಿಮಗೆ. ಓಕೆ, ಸೊ x ಇಂಟು ಝೆಡ್ ಕೊಟ್ಟಿದ್ದಾರಾ, ಕೊಟ್ಟಿಲ್ಲ, 0. ನೆಕ್ಸ್ಟ್ ಈ ಪಾರ್ಟ್ ಏನು ಹೇಳಿ, ಇದೇನು ಮತ್ತು y ಇಂಟು ಎಕ್ಸು, ನಥಿಂಗ್ ಬಟ್ ದಿಸ್ ಒನ್ ಓನ್ಲಿ, -1. ಮತ್ತು ಇನ್ನೊಂದು ನೋಡಿ, ಇವೆರಡು ಆ್ಯಡ್ ಮಾಡಿದ್ರೆ ನಮಗೆ ಈ ಕೋಎಫಿಷಿಯೆಂಟ್ ಬರಬೇಕು. ಆ ಥರ ನಾವು ಶೇರ್ ಮಾಡಿರೋದು ಇಬ್ಬರು ನಡುವೆ, ರೈಟ್. ನೆಕ್ಸ್ಟ್ y ಇಂಟು ಝೆಡ್, ಝೆಡ್ ಟರ್ಮೇ ಕೊಟ್ಟಿಲ್ಲ, 0. ಸಿಮೆಟ್ರಿಕ್ ತಾನೆ, ಇದು 0 ಇದು 0, ಇಲ್ಲಿಗೆ 0 ಇಲ್ಲಿಗೆ 0. ಸಿಮೆಟ್ರಿಕ್ ಮ್ಯಾಟ್ರಿಕ್ಸ್ ಡೆಫಿನೇಷನ್ ಗೊತ್ತಿರಬೇಕು, ರೈಟ್. ದಿಸ್ ಈಸ್ ಯುವರ್ ಮ್ಯಾಟ್ರಿಕ್ಸ್ ಎ, ರೈಟ್. ಕಂಡುಹಿಡಿರಿ ಏನು ಕ್ಯಾರೆಕ್ಟರಿಸ್ಟಿಕ್ ಹೇಳಿದ್ದೀನಿ. λ³ ಮೈನಸ್ ಫಾರ್ಮುಲಾ ಏನಿದೆ, ಟ್ರೇಸ್ ಆಫ್ ಎ ಇಂಟು λ² ಪ್ಲಸ್ ಟ್ರೇಸ್ ಆಫ್ ಅಡ್ಜಾಯಿಂಟ್ ಆಫ್ ಎ ಇಂಟು ಟ್ರೇಸ್ ಆಫ್ ಅಡ್ಜಾಯಿಂಟ್ ಆಫ್ ಎ ಇಂಟು ಏನಾಗುತ್ತೆ, λ ಮೈನಸ್ ಡೆಟ್ ಎ ಈಸ್ ಈಕ್ವಲ್ ಟು 0. ಕರೆಕ್ಟಾ? ಬರೀರಿ ಇಲ್ಲಿ λ³ ಮೈನಸ್ ಟ್ರೇಸ್ ಏನಾಗುತ್ತೆ, 1 + 1 + 1 3 λ² ಪ್ಲಸ್ ಟ್ರೇಸ್ ಆಫ್ ಅಡ್ಜಾಯಿಂಟ್ ಆಫ್ ಎ. ಅಡ್ಜಾಯಿಂಟ್ ಬರೀರಿ, ಅಡ್ಜಾಯಿಂಟಲ್ಲಿ ಬರೀ ಮಿಡ್ಲ್ ಒಂದು ಬೇಕು ನಮಗೆ ಅಷ್ಟೇ, ಪ್ರಿನ್ಸಿಪಲ್ ಡಯಾಗ್ನಲ್ ಎಲಿಮೆಂಟ್ಸ್ ಅಷ್ಟೇ ಬೇಕು ತಾನೆ. ಕ್ಯಾನ್ ಯು ರೈಟ್ ದೋಸ್? ಎಸ್. 1ಗೆ ಏನಾಗುತ್ತೆ ಹೇಳಿ, 1 1 = 1. ಓಕೆ, 1 ಆಗುತ್ತೆ. ನೆಕ್ಸ್ಟು ಎಲ್ಲಿದೆ, ಇದಕ್ಕೆ ಬೇಕಲ್ಲ ಈ 1ಗೆ. ಸೊ ರಿಮೂವ್ ದಿಸ್ ಒನ್, ವಾಟ್ ಯು ಗೆಟ್, 1 1 ಅಗೇನ್ ಸೇಮ್ 1. ಫಾರ್ ದಿಸ್ ಯು ವಾಂಟ್ ರಿಮೂವ್ ಇಟ್ 1, ಇದು 0 ಬರುತ್ತೆ ನಿಮಗೆ. ನೋಡಿ ಅಲ್ಲಿಗೆ ನಿಮಗೆ ಐಗನ್ ವ್ಯಾಲ್ಯೂಸು ನಥಿಂಗ್ ಬಟ್ ಏನು ಸಿಗುತ್ತೆ ನೋಡೋಣ. ಇದು 1 + 1 2 λ ಮೈನಸ್ ಡೆಟ್ ಕಂಡುಹಿಡಿದ್ರೆ ಏನು ಸಿಗುತ್ತೆ ನಿಮಗೆ, ಅಲಾಂಗ್ ದಿಸ್ ರೋ ಮಾಡಿರಿ 1. ಓಕೆ, ಸೊ 1 ಇಂಟು ದಿಸ್ 1 -1 0 ಸಿಗುತ್ತೆ. ಡೆಟ್ ವ್ಯಾಲ್ಯೂ 0 ಡೈರೆಕ್ಟ್ಲಿ ಮಾಡ್ಬೋದು, ರೈಟ್. ಈಗ ನೋಡಿ ಇಲ್ಲಿಗೇನು ಸ್ಯಾಟಿಸ್ಫೈ ಆಗುತ್ತೆ ಅನ್ನೋದನ್ನು ನೋಡಿ. ಈ ಥರ ಈಕ್ವೇಷನ್ ನಿಮಗೆ ಸಿಕ್ಕಿದೆ. ನಮಗೇನು ಬೇಕು ಫೈನಲಿ, ನಮ್ಮ ಟಾರ್ಗೆಟ್ ಏನು ಅಂದರೆ ನಮಗೆ ಐಗನ್ ವ್ಯಾಲ್ಯೂಸ್ ಬೇಕು. ಐಗನ್ ವ್ಯಾಲ್ಯೂಸ್ ಸಿಕ್ಬಿಟ್ರೆ ನಾನು ಎಲ್ಲ ಹೇಳ್ಬೋದು, ರ್ಯಾಂಕ್ ಹೇಳ್ಬೋದು, ಇಂಡೆಕ್ಸ್ ಹೇಳ್ಬೋದು, ಸಿಗ್ನೇಚರ್ ಹೇಳ್ಬೋದು, ಆ್ಯಂಡ್ ಕ್ವಾಡ್ರಾಟಿಕ್ ಫಾರ್ಮ್ ಕೂಡ ಹೇಳ್ಬೋದು. ಅಲ್ಲ ಸಾರಿ, ನೇಚರ್ ಆಫ್ ದ ಕ್ವಾಡ್ರಾಟಿಕ್ ಫಾರ್ಮ್ ಕೂಡ ಹೇಳ್ಬೋದು, ಹೌದು ತಾನೆ. ಅದನ್ನು ಹೇಳ್ಬೇಕು, ಬಟ್ ಐಗನ್ ವ್ಯಾಲ್ಯೂಸ್ ಬೇಕಲ್ಲ. ನೋಡಿ ಯಾವ್ದು ಸ್ಯಾಟಿಸ್ಫೈ ಆಗುತ್ತೆ. 1 ಡೈರೆಕ್ಟ್ಲಿ ನೀವು ಅಬ್ಸರ್ವ್ ಮಾಡ್ಬೋದು, λ = 0 ಹಾಕಿದರೆ ಡೈರೆಕ್ಟ್ಲಿ ಆಗುತ್ತೆ ತಾನೆ. 0 0 0 0 0 ಡನ್, ಸ್ಯಾಟಿಸ್ಫೈಡ್. ನೆಕ್ಸ್ಟ್ λ = 1 ಹಾಕಿ, 1 - 3 + 2 ಆಗುತ್ತೆ ತಾನೆ. λ = 1 ಹಿಂಗೆ ಕಾಣುತ್ತೆ, ಹಿಂಗೆ ಗೊತ್ತಾಗುತ್ತೆ. ಲಾಸ್ಟ್ ಕ್ವಶನಿಗೆ ನಾನು ಹೆಂಗೆ ಸಿಂಥೆಟಿಕ್ ಡಿವಿಷನ್ ತೋರಿಸಿದ್ದೀನೋ ಆ ಥರ ಮಾಡ್ತೀನಿ ಅಂತಂದರೆ ಮಾಡ್ಬೋದು.
ಇಲ್ಲ ಮ್ಯಾಮ್ ನಮಗೆ ಕ್ಯಾಲ್ಕುಲೇಟ್ರಿಂದ ಮಾಡಬೇಕು ಅಂದರೆ ನಾನು ಹೇಳ್ಕೊಡ್ತೀನಿ ನೋಡಿ, ಇದೇ ಪ್ರಾಬ್ಲಮಿಗೆ ಹೇಳ್ಕೊಟ್ಬಿಡ್ತೀನಿ ಅತ್ಲಾಗೆ. ಸಿ ಕ್ಯಾಲ್ಕುಲೇಟ್ರಲ್ಲಿ ಹೆಂಗೆ ಮಾಡ್ತೀರಾ ಅಂದರೆ, ಟೇಕ್ ದ ಸೈಂಟಿಫಿಕ್ ಕ್ಯಾಲ್ಕುಲೇಟ್ರು, ಹಿಯರ್ ಯು ಗೋ, ಮೋಡ್ ಮೇಲೆ ಸೆಲೆಕ್ಟ್ ಮಾಡಿ. ಮೋಡಲ್ಲಿ ನಿಮಗೆ ಕ್ಲೀನಾಗಿ ಗೊತ್ತಾಗಬೇಕು, ಅಬ್ಸರ್ವ್ ಇಟ್. ಮೋಡಲ್ಲಿ ಈಕ್ವೇಷನ್ ತಾನೇ ನಮ್ಮದು, ಕ್ಯೂಬಿಕ್ ಈಕ್ವೇಷನ್. ಸೊ ಎಷ್ಟನೇ ನಂಬರ್ ಅದು 5, ಅಲ್ಲಿಗೆ 5 ಅಂತ ಕ್ಲಿಕ್ ಮಾಡಿ. ಓಕೆ, 5ಅಲ್ಲಿ ಇವ್ರೇನು ಕೇಳಿದ್ದಾರೆ ನಿಮಗೆ, ಟೈಪ್ಸ್ ಕೇಳಿದ್ದಾರೆ. ಅಂದರೆ ಲೀನಿಯರ್ ಈಕ್ವೇಷನ್ ಇದೆಯಾ, ಅಥವಾ ಲೀನಿಯರ್ ಈಕ್ವೇಷನ್ 3 ವೇರಿಯಬಲ್ ಇದೆಯೋ, ಅಥವಾ ಕ್ವಾಡ್ರಾಟಿಕ್ ಇದೆಯೋ, ಅಥವಾ ಕ್ಯೂಬಿಕ್. ನಮ್ಮದು ಕ್ಯೂಬಿಕ್ ಲಾಸ್ಟ್ ಒಂದು, ಆ ಫಾರ್ಮಲ್ಲಿ ತಾನೇ ನಮ್ಮದಿರೋದು. ಹಾಗಾಗಿ ಅದನ್ನೇನು ಮಾಡ್ತೀರಾ ನೀವು, 4 ಅಂತ ಓದ್ತೀರಾ. 4 ಅವಾಗೇನಾಯಿತು, ಎ ಬಿ ಸಿ ಡಿ. ಕ್ಯೂಬಿಕ್ ಈಕ್ವೇಷನ್ ಹಂಗೆ ತಾನೇ ಇರೋದು, ಎ ಎಕ್ಸ್ ಕ್ಯೂಬ್ ಪ್ಲಸ್ ಬಿ ಎಕ್ಸ್ ಸ್ಟ್ಯಾಂಡರ್ಡ್ ಫಾರ್ಮ್, ಬಿ ಎಕ್ಸ್ ಸ್ಕ್ವೇರ್ ಸಿ ಎಕ್ಸ್ ಪ್ಲಸ್ ಡಿ ಈಸ್ ಈಕ್ವಲ್ ಟು 0. ಈಗ ಕ್ಯಾಲ್ಕುಲೇಟ್ರಲ್ಲಿ ಕೇಳ್ತಿರೋದೇನೆಂದರೆ, ಆ ಕಾನ್ಸ್ಟೆಂಟ್ ಟರ್ಮ್ಸ್ ಏನೇನಿದಾವೋ ಅದನ್ನು ಟೈಪ್ ಮಾಡಿರಿ, ಬರೀರಿ, ಅಲ್ಲಿ ಇನ್ಪುಟ್ ಮಾಡಿ. ಲ್ಯಾಂಬ್ಡಾ ಕ್ಯೂಬಿಗೆ ಏನಿದೆ ಎ ಜಾಗದಾಗೆ 1 ತಾನೆ. ಲ್ಯಾಂಬ್ಡಾ ಸ್ಕ್ವೇರ್ ಟರ್ಮ್ ಜೊತೆಗೆ ಏನಿದೆ ಬಿ ವ್ಯಾಲ್ಯೂ -3, ಸಿ ಏನಿದೆ 2 ಇದೆ, ಡಿ ಟರ್ಮೇ ಇಲ್ಲ ಅಂದಮೇಲೆ ಏನು 0. ಅದನ್ನು ಒತ್ತಬೇಕು. ಹೆಂಗೆ ಒತ್ತೋದು, 1 ಅಂತ ಒತ್ತಿದ ತಕ್ಷಣ ಇಲ್ಲಿ ಬರುತ್ತೆ, ಅದು ಎಗೆ ಬರುತ್ತೆ. ಬಟ್ ನೆಕ್ಸ್ಟ್ -3 ಓದ್ಬೇಕಂದ್ರೆ ಅಲ್ಲೇ ಒತ್ತೋದಲ್ಲ, ಅದನ್ನು ಒಂದು ಸತಿ ಈಸ್ ಈಕ್ವಲ್ ಟು 3. ಓಕೆ, ಈಸ್ ಈಕ್ವಲ್ ಟು ಓದಿದ ಮೇಲೆ ಇನ್ಪುಟ್ ಆಯಿತು, ಎ ವ್ಯಾಲ್ಯೂ 1 ಅಂತ. ಈಗ ಬಿ ವ್ಯಾಲ್ಯೂ ಏನು -3 ತಾನೆ, ಇನ್ಪುಟ್ -3. ಮತ್ತೆ ಈಸ್ ಈಕ್ವಲ್ ಟು ಓದ್ತೀರಿ, ಅಲ್ಲಿ ನೋಡಿ ಬಿ ವ್ಯಾಲ್ಯೂನು ಬಂತು -3. ನೆಕ್ಸ್ಟ್ ಸಿ ವ್ಯಾಲ್ಯೂ ಏನಿದೆ 2 ಅಂತ ಪ್ರೆಸ್ ಮಾಡಿದಾಗ ಇಲ್ಲಿ ಬರುತ್ತೆ. ಈಸ್ ಈಕ್ವಲ್ ಟು ಅಂತ ಪ್ರೆಸ್ ಮಾಡಿದ್ರೆ ಇನ್ಪುಟ್ ಆಯಿತು. ಡಿ ವ್ಯಾಲ್ಯೂ ಏನಿದೆ 0. ಈಸ್ ಈಕ್ವಲ್ ಟು ಅಂತ ಪ್ರೆಸ್ ಮಾಡಿದ್ರೆ ಡಿನೂ ಇನ್ಪುಟ್ ಆಯಿತು. ನೆಕ್ಸ್ಟು ಈಸ್ ಈಕ್ವಲ್ ಟು ಪ್ರೆಸ್ ಮಾಡಿದ್ರೆ ನಿಮಗೆ ಇದ್ರದ್ದು ರೂಟ್ಸ್ ಬರುತ್ತೆ, 3 ರೂಟ್ ಸಿಗುತ್ತೆ. ಸಿ ಇಯರ್ x1 1 ರೂಟು, x1 ಈಸ್ ಈಕ್ವಲ್ ಟು 2, x2 ಈಸ್ ಈಕ್ವಲ್ ಟು x1 ಈಸ್ ಈಕ್ವಲ್ ಟು ಏನು ಬಂತು 2. ಓಕೆ, x2 ಈಸ್ ಈಕ್ವಲ್ ಟು 1 ಬಂತು. ನೆಕ್ಸ್ಟು x3 ಈಸ್ ಈಕ್ವಲ್ ಟು ಏನು ಬಂತು 0. ಅಲ್ಲಿಗೆ 3 ರೂಟ್ ಸಿಕ್ಕು ತಾನೆ. ದೀಸ್ ಆರ್ ನಥಿಂಗ್ ಬಟ್, ಇದು ಎಕ್ಸಲ್ಲಿದ್ದಾಗ ಇದು ಆನ್ಸರು. ಬೈ ಡಿಫಾಲ್ಟ್ ಇದು ಎಕ್ಸಲ್ಲಿ ತೊಗೊಳುತ್ತೆ, ಬಟ್ ನಮ್ಮ ಈಕ್ವೇಷನ್ ಇರೋದು ಲ್ಯಾಂಬ್ಡಾದಲ್ಲಿ ತಾನೆ. ಸೊ ಅದನ್ನು ಬಿಟ್ಟಾಕಿ, ಡನ್. ನಾರ್ಮಲ್ ಮೋಡಿಗೆ ತಂದೆ. ಅರ್ಥ ಆಗಿರ್ಬೇಕು ಅನ್ಕೋತೀನಿ. ಇಲ್ಲಾಂದರೆ ಸೈಂಟಿಫಿಕ್ ಕ್ಯಾಲ್ಕುಲೇಟರ್ ಹೇಗೆ ಯೂಸ್ ಮಾಡೋದು ಅನ್ನೋದು ಯಾರಿಗಾದರೂ ಗೊತ್ತಿಲ್ಲ ಅಂತ ಅಂದರೆ ಪ್ಲೀಸ್ ಲೆಟ್ ಮಿ ನೋ ಇನ್ ದ ಕಾಮೆಂಟ್ ಸೆಕ್ಷನ್. ಬರೀ ಸೈಂಟಿಫಿಕ್ ಕ್ಯಾಲ್ಕುಲೇಟರ್ ರಿಲೇಟೆಡ್ಡೇ ಹೆಂಗೆ ಆಪ್ರೇಷನ್ಸ್ನ ಮಾಡೋದು, ಮ್ಯಾಟ್ರಿಕ್ಸ್ ಕೂಡ ಸಾಲ್ವ್ ಮಾಡ್ಬೋದು ಅದರಲ್ಲಿ, ಅವೆಲ್ಲ ಹೆಂಗೆ ಮಾಡೋದು ಅನ್ನೋದನ್ನು ಹೇಳ್ಕೊಡ್ತೀನಿ ಬೇಕಿದ್ರೆ ಸಪ್ರೇಟಾಗಿ. ಸದ್ಯಕ್ಕೆ ಇದನ್ನು ಹಿಂಗೆ ಮಾಡೋದು ಈಕ್ವೇಷನ್ನ. ಡನ್. ಈಗ ಇದು ಸಿಕ್ತು ತಾನೆ ನಮಗೆ, ಇದು ಲ್ಯಾಂಬ್ಡಾ ಅಲ್ಲಿದೆ, ಹಾಗಾಗಿ ಲ್ಯಾಂಬ್ಡಾ ಈಸ್ ಈಕ್ವಲ್ ಟು 0 1 2 0 1 2. ಇವು ನಮ್ಮ ಐಗನ್ ವ್ಯಾಲ್ಯೂಸ್. ಇವನ್ನ ನೋಡಿ ಈಗ ನಾನು ಏನು ಹೇಳಬೇಕು, ರ್ಯಾಂಕ್ ಸೇಮ್, ರ್ಯಾಂಕ್, ಇಂಡೆಕ್ಸ್, ಸಿಗ್ನೇಚರ್ ವಿಚ್ ಇಸ್ ನಥಿಂಗ್ ಬಟ್ 2p - r ಕೂಡ ಮಾಡಬಹುದು, ರೈಟ್. ಆ್ಯಂಡ್ ದೆನ್ ನೇಚರ್, ಕರೆಕ್ಟಲ್ಲ. ರ್ಯಾಂಕ್ ಎಷ್ಟು ರೀ, ನಾನ್ ಝೀರೋ. ಡೆಟ್ ವ್ಯಾಲ್ಯೂ 0 ಬಂದಿತ್ತು ನಮಗೆ, ಹೌದಾ, ಈ ಮ್ಯಾಟ್ರಿಕ್ಸಿಗೆ ಡೆಟ್ 0 ಬಂತು ಅಂದರೆ ಡೆಫಿನೆಟ್ಲಿ ನೀವು ರ್ಯಾಂಕ್ ಆಫ್ ಮ್ಯಾಟ್ರಿಕ್ಸ್ ಓದಬೇಕಾದ್ರೆ ಓದಿದ್ದೀರಾ. ಇಫ್ ಡಿಟರ್ಮಿನೆಂಟ್ ಈಸ್ ಈಕ್ವಲ್ ಟು 0, ರ್ಯಾಂಕ್ ಮಸ್ಟ್ ಬಿ ಲೆಸ್ ದ್ಯಾನ್ ವಾಟ್, ದ ಆರ್ಡರ್ ಆಫ್ ದಿ ಮ್ಯಾಟ್ರಿಕ್ಸ್. ಅದೇನಾದರೂ ಸ್ಕ್ವೇರ್ ಔಟ್ ಮ್ಯಾಟ್ರಿಕ್ಸ್ ತಾನೆ. ಓಕೆ, ಆರ್ ಈಸ್ ಲೆಸ್ ದೆನ್ ಎನ್ ಅಂದಮೇಲೆ 3 ಅಂತೂ ಆಗೋಕ್ಕೆ ಸಾಧ್ಯ ಇಲ್ಲ. ಅಲ್ಲಿಗೆ ಉಳಿದಿರೋ 2 ಪಾಸಿಟಿವ್ ಯಾವುದು, 2. ಇಂಡೆಕ್ಸ್ ಅಂದರೆ ಏನು ಹೇಳಿದೆ, ನಂಬರ್ ಆಫ್ ಪಾಸಿಟಿವ್ ಐಗನ್ ವ್ಯಾಲ್ಯೂಸ್. ಪಾಸಿಟಿವ್ ಐಗನ್ ವ್ಯಾಲ್ಯೂಸ್ ಅಂದರೆ ಇವೆರಡು ತಾನೆ, 2. ನೆಕ್ಸ್ಟ್ ಸಿಗ್ನೇಚರ್ ಅಂದರೆ ನಂಬರ್ ಆಫ್ ಪಾಸಿಟಿವ್ ಐಗನ್ ವ್ಯಾಲ್ಯೂಸ್ ಮೈನಸ್ ನೆಗೆಟಿವ್ ಒಂದು ಇಲ್ಲ, 2 - 0 2. ಡನ್. ಅಥವಾ 2p - r ಮಾಡ್ತೀನಿ ಅಂತಂದರೆ 2 × p ಅಂದರೆ ಎಷ್ಟು 2 - r ಅಂದರೆ ಎಷ್ಟು. ಸೊ ಅಲ್ಲಿಗೆ 4 - 2 ಈಸ್ ಈಕ್ವಲ್ ಟು ಅಗೇನ್ 2. ದಟ್ಸ್ ಇಟ್. ನೇಚರ್ ಏನು, ಎಲ್ಲವೂ ಪಾಸಿಟಿವ್ ಇದೆಯಾ, ಇಲ್ಲ, ಎಲ್ಲವೂ ಪಾಸಿಟಿವ್ ಪ್ಲಸ್ 0 ಇದೆ. ಅಲ್ಲಿಗೆ ಇದೇನಾಗುತ್ತೆ, ದ ನೇಚರ್ ಈಸ್ ಪಾಸಿಟಿವ್ ಸೆಮಿ ಡೆಫಿನೇಟ್. ಓಕೆ, ದಿಸ್ ಈಸ್ ದಿ ಕಾನ್ಸೆಪ್ಟ್, ಓವರ್ ಆಲ್ ಕಾನ್ಸೆಪ್ಟ್. ಇನ್ನೊಂದು ಬೇಕಿದ್ರೆ ಒಂದು ಕ್ವಶನ್ ನಿಮಗೆ ಹೋಮ್ವರ್ಕಿಗೆ ಕೊಡ್ತೀನಿ, ನೀವು ಮಾಡ್ತೀರಾ ಅಂತಂದರೆ. ಓಕೆ, ನನಗೆ ಏನು ಕಾಮೆಂಟ್ ಸೆಕ್ಷನಲ್ಲಿ ಹೇಳಿ ಬೇಕಿದ್ರೆ ನಿಮಗೆ ಆನ್ಸರ್ ಬರುತ್ತೋ ಇಲ್ಲೋ ಅನ್ನೋದನ್ನು. ನೀಟಾಗೆ ಅರ್ಥ ಆಗಿಲ್ಲ ಅಂತಂದರೆ ಮತ್ತೆ 2-3 ಸತಿ ಇದೇ ವಿಡಿಯೋನ ವಾಚ್ ಮಾಡಿ, ಆ್ಯಂಡ್ ದೆನ್ ಕ್ಲೋಸ್ ದ ವಿಡಿಯೋ ಆ್ಯಂಡ್ ದೆನ್ ಟ್ರೈ ಟು ಸಾಲ್ವ್ ದ ಸೇಮ್ ಕ್ವಶನ್. ಈ 2 ಕ್ವಶನ್ನ ಸೇಮ್ ಮಾಡೋಕ್ಕೆ ಟ್ರೈ ಮಾಡಿ. ಅದಾದಮೇಲೆ ಈ ಕ್ವಶನಿಗೆ ಬನ್ನಿ, ಭಾಳ ಈಸಿ ಇರುತ್ತೆ. ಆ್ಯಂಡ್ ಲೆಟ್ ಮಿ ನೋ ಯುವರ್ ಆನ್ಸರ್ಸ್ ಇನ್ ದ ಕಾಮೆಂಟ್ ಸೆಕ್ಷನ್. ಓಕೆ, ಅಲ್ಲಿಗೆ ನನಗೆ ಗೊತ್ತಾಗುತ್ತೆ ಟೀಚ್ ಮಾಡೋದು ಹೆಲ್ಪ್ಫುಲ್ ಇದೆಯೋ ಇಲ್ಲೋ ಅಂತ. ಇದು ಈಕ್ವೇಷನ್ನು. ಓಕೆ, 2yz ಪ್ಲಸ್ 2zx ಮೈನಸ್ 2xy ಅಲ್ಲ, xy ಟರ್ಮ್ ಕೊಟ್ಬಿಡೋಣ. ಅಲ್ಲಿಗೆ ಇದೇನಾಯಿತು ನಿಮ್ಮದು ಕ್ವಾಡ್ರಾಟಿಕ್ ಫಾರ್ಮ್. ನಾನು ಕೊಟ್ಟಿರೋ ಕ್ವಾಡ್ರಾಟಿಕ್ ಫಾರ್ಮ್ ಏನು ಮಾಡ್ಬೇಕು ಹೇಳಿ, ಇದನ್ನು ತಗೊಂಡು ಮ್ಯಾಟ್ರಿಕ್ಸ್ ಬರೀತೀರಾ. ಮ್ಯಾಟ್ರಿಕ್ಸ್ ಬರೆದ ಮೇಲೆ ಈಕ್ವೇಷನ್ ಗೊತ್ತಿದೆ, ಅದರಿಂದ ಏನು ಮಾಡ್ತೀರಾ, ಕ್ಯಾರೆಕ್ಟರಿಸ್ಟಿಕ್ ಈಕ್ವೇಷನ್ ಬರೆದು ಐಗನ್ ವ್ಯಾಲ್ಯೂ ಕಂಡುಹಿಡಿತೀರಾ. ನಿಮಗೆ ಹಂಗೆ ಸಿಂಥೆಟಿಕ್ ಡಿವಿಷನಿಂದ ಕಂಡುಹಿಡಿಯೋಕ್ಕೆ ಬರಲ್ಲ ಅಂತ ಅಂದರೆ ಬೆಟರ್ ಯು ಯೂಸ್ ವಾಟ್,
ಸೈಂಟಿಫಿಕ್ ಕ್ಯಾಲ್ಕುಲೇಟರ್ ಯೂಸ್ ಮಾಡಿಬಿಟ್ಟು ಬರೀರಿ, ಈಸಿಯಾಗಿ ಗೊತ್ತಾಗುತ್ತೆ. ಅಲ್ಲಿಗೆ ಐಗನ್ ವ್ಯಾಲ್ಯೂ ಕಂಡಿರಿ. ಐಗನ್ ವ್ಯಾಲ್ಯೂ ನೋಡಿಬಿಟ್ಟು ರ್ಯಾಂಕ್ ಹೇಳ್ತೀರಾ, ಇಂಡೆಕ್ಸ್ ಹೇಳ್ತೀರಾ, ಸಿಗ್ನೇಚರ್ ಹೇಳ್ತೀರಾ, ನೇಚರ್ ಆಫ್ ದ ಕ್ವಾಡ್ರಾಟಿಕ್ ಫಾರ್ಮ್ ಹೇಳ್ತೀರಾ. ಓಕೆ, ಸೊ ದ್ಯಾಟ್ಸ್ ಆಲ್ ಫಾರ್ ಟುಡೇ. ಐ ಹೋಪ್ ದ ವಿಡಿಯೋ ವಾಸ್ ವೆರಿ ಹೆಲ್ಪ್ಫುಲ್ ಫಾರ್ ಯು. ಇಫ್ ಇಟ್ ವಾಸ್ ಹೆಲ್ಪ್ಫುಲ್, ಪ್ಲೀಸ್ ಶೇರ್ ಇಟ್ ವಿತ್ ಯುವರ್ ಫ್ರೆಂಡ್ಸ್ ಸೊ ದಟ್ ದೇ ವಿಲ್ ಆಲ್ಸೋ ಫೀಲ್ ಹೆಲ್ಪ್ಫುಲ್. ಓಕೆ, ಬೇರೆಯವ್ರಿಗೂ ಕೂಡ ಹೆಲ್ಪ್ ಮಾಡಿ. ಅಂದರೆ ಅದು ಅವ್ರಿಗೆ ಬೇಕಿದ್ರೆ ಮಾತ್ರ. ಮತ್ತು ಆಮೇಲೆ ಆರ್ಟ್ಸ್ ಸ್ಟೂಡೆಂಟ್ಸು ನನ್ನ ಫ್ರೆಂಡ್ಸು ಅಂತ ಅಲ್ಲಿ ಶೇರ್ ಮಾಡೋದಲ್ಲ. ದಟ್ ಈಸ್ ನಾಟ್ ಲೈಕ್ ದ್ಯಾಟ್, ರೈಟ್? ಯಾರಿಗೆ ಹೆಲ್ಪ್ಫುಲ್ ಆಗುತ್ತೋ ಅಂಥವ್ರಿಗೆ ಶೇರ್ ಮಾಡಿ, ಹೆಲ್ಪ್ ಮಾಡಿ ಬೇರೆಯವ್ರಿಗೂ, ಹೌದಾ? ಸೊ ದ್ಯಾಟ್ಸ್ ಆಲ್ ಫಾರ್ ಟುಡೇ, ಐ ಗೆಸ್. ಇನ್ನೇನಾದರೂ ಇದ್ದರೆ ಲೆಟ್ ಮಿ ನೋ ಇನ್ ಯುವರ್ ಒಪಿನಿಯನ್ಸ್ ಇನ್ ದ ಕಾಮೆಂಟ್ ಸೆಕ್ಷನ್. ಐ ವಿಲ್ ಬಿ ವೆರಿ ಗ್ರೇಟ್ಫುಲ್ ಟು ಹೆಲ್ಪ್ ಯು. ಓಕೆ, ಸೊ ಐ ಹೋಪ್ ಒಟ್ಟು ಅರ್ಥ ಆಗಿದೆ ಅನ್ಕೋತೀನಿ. ಯಾವ ಸ್ಟೆಪ್ ಅರ್ಥ ಆಗಿಲ್ಲ ಅಂತಲೇ ಪ್ಲೀಸ್ ಲೆಟ್ ಮಿ ನೋ ಇನ್ ದ ಕಾಮೆಂಟ್ ಸೆಕ್ಷನ್ ಅಗೇನ್. ಓಕೆ, ಮ್ಯಾಕ್ಸಿಮಮ್ ಟ್ರೈ ಮಾಡ್ತೀನಿ ಕಾಮೆಂಟ್ಸ್ ಆನ್ಸರ್ ಮಾಡೋಕ್ಕೆ, ಬಟ್ ಓನ್ಲಿ ಇಫ್ ದೇರ್ ಆರ್ ಡೌಟ್ಸ್ ಐ ಟ್ರೈ ಟು ಆನ್ಸರ್ ದೋಸ್ ಥಿಂಗ್ಸ್. ಓಕೆ, ಸೊ ಯಾ, ದ್ಯಾಟ್ಸ್ ಆಲ್ ಫಾರ್ ಟುಡೇ. ಥ್ಯಾಂಕ್ ಯು ಸೋ ಮಚ್. ಗಾಡ್ ಬ್ಲೆಸ್ ಯು.